Okay, thank you. So next note, na. This is key ansate. This is the key of the entire discussion that I'm talking about. And conclude madbekare, I will talk about these three things anta. So header nodidrene gotagutte v4, our future depends on l4, but key is life triangle anta one quotes kodidini. Like v4, our future depends on l4 antandre, so v4 is nothing but 1 1 2 3 4 anta heli depends upon the life 4 aspects anta. So these are again the aspects: your investments, your target, your save, your permutations and combinations. But the key is life triangle anta, life on the triangle tara. So I have also given asterisks, you know, star tara kodidini, what is the key of life anta. So now if you could see, if I have to avoid everything what I said nanu previous slide alli en maatadudnu adannala avoid madbeku, I have to have a peaceful life, I have to have a happy life in future, as my in my latest stages of my career, illandre nanu old aagta, if I'm getting old, if I have to have a peaceful lifestyle antandre, I think these are the key things. One is health, one is term, and one is retire planning. So let's think, you know, it's time to think. Oh, let's see, yeni number 1 triangle alli enide l4 alli, what is number 1? So what is your save, you know, or investment as on today? Let's nanage nane question kelkonbeku, like, you know, what am I saving today, nan yen invest maartta yeni, am I investing anything anta. So that's the first question. Let's think about if I'm saving something. So if it's na yena save maartta idre, let's make a note of that, yen save maartta yeni, what is the objective of it, yen goal adu, so why am I saving that anta. So once I do that, that's why I'm saying, you know, second point indirectly I spoke and I already maatade previous point alli, why am I saving that, nan target eno, for what I am saving. A target na identify model is very important. I think the target should be fixed based on our later age. Nan 40, nan 50, nan 60 iddaga, nan 80 iddaga, nan illade irbekadre nan family ge, that's what is important. So now ondondu save no or ondondu investment no, aa ondondu ಒಂದೊಂದು ರೂಪಾಯಿ ಸೇವಿಸ್ತಾ ಇರೋದು, ವಿ ಶುಡ್ ನೋ ವೈ ಆರ್ ಐ ಸೇವಿಂಗ್ ದಟ್ ಅಂಡ್ ವಾಟ್ ಇಸ್ ದ ಪರ್ಪಸ್ ಆಫ್ ಇಟ್ ಅಂತ. ಸೊ ನೆಕ್ಸ್ಟ್, ಇದನ್ನು ಸೇವ್ ಮಾಡೋದಕ್ಕೆ ನಮಗೆ ಗೊತ್ತಿರೋ ಆಪ್ಷನ್ಸ್ ಏನು? ಸೊ ನಾವು ಬರೀ ನಾವು ಮಾಡ್ತಿರೋದೇ ಬೆಸ್ಟ್ ಅಂತ ಅಂದ್ಕೊಳ್ತಾ ಇದೀವ, ಆರ್ ದರ್ ಎನಿ ಬೆಟರ್ ಆಪ್ಷನ್ಸ್ ಫಾರ್ ದಟ್ ಅಂತ ಯೋಚನೆ ಮಾಡಬೇಕು. ಸೊ ಇಫ್ ದರ್ ಇಸ್ ಎನಿ ಬೆಟರ್ ಆಪ್ಷನ್ಸ್ ಟು ಅಚೀವ್ ಟಾರ್ಗೆಟ್, ಐ ಥಿಂಕ್ ಇಟ್ಸ್ ನಾವು ತಿಳ್ಕೊಳ್ದೆ ನಾವು ಸೇವ್ ಮಾಡ್ತಾ ಇದೀವಿ. ಇಫ್ ದರ್ ಇಸ್ ಎ ರಿಯಲಿ ಗುಡ್ ವೇ, ವಿ ನೀಡ್ ಟು ನೋ ಅಬೌಟ್ ಇಟ್ ಅಂತ. ಥರ್ಡ್ ಒನ್ ಇಸ್ ಇಟ್ ಪಾಸಿಬಲ್ ಟು ಇನ್ವೆಸ್ಟ್ ಅಂಡ್ ಸೇವ್ ಫ್ಯೂಚರ್ ಇನ್ ದಿ ಕರೆಂಟ್ ಕಮಿಟ್ಮೆಂಟ್ಸ್. ಅಂದರೆ ನಮ್ಗೆ ಆಲ್ರೆಡಿ ನಾನು ಹೇಳಿದಂಗೆ, ನನ್ನ ಎಕ್ಸಾಂಪಲಲ್ಲಿ ಐ ಆಮ್ ಆಲ್ರೆಡಿ 32, ದರ್ ಲಾಟ್ ಆಫ್ ಕಮಿಟ್ಮೆಂಟ್ಸ್ ಟು ಮೀ, ನನಗೆ ತುಂಬ ಕಮಿಟ್ಮೆಂಟ್ಸ್ ಇದೆ. ಈ ಕಮಿಟ್ಮೆಂಟಲ್ಲಿ ಬರೋ ಹಣ ಎಲ್ಲ ಸರಿ ಹೋಗ್ತಾ ಇದೆ ಅಂತ ನಾನು ಅನ್ಕೊಳ್ತಾ ಇರಬೇಕಾದ್ರೆ, ವಿಚ್ ಇಸ್ ವೆರಿ ವ್ಯಾಲಿಡ್ ಸ್ಟೇಟ್ಮೆಂಟ್ ಟು ಎವ್ರಿ ಒನ್, ಮೋಸ್ಟ್ ಆಫ್ ದ ಪೀಪಲ್ ಐ ವುಡ್ ಸೇ, ಬರ್ತಾ ಇರೋದು ಅಲ್ಲಿಗೆ ಸಾಲ್ತಾ ಇದೆ, ಎಲ್ಲಿಂದ ಸೇವ್ ಮಾಡಲಪ್ಪ ನಾನು ಅಂತ ಥಾಟ್ಸ್ ಖಂಡಿತ ಇರುತ್ತೆ. ಸೊ ಇಫ್ ದಟ್ ಇಸ್ ದ ಥಾಟ್, ಸೊ ದಟ್ಸ್ ಮೈ ಟಾರ್ಗೆಟ್ ಹಿಯರ್. ಯುನೋ, ಇಸ್ ಇಟ್ ಪಾಸಿಬಲ್ ಟು ಸೇವ್ ಫಾರ್ ಫ್ಯೂಚರ್ ಇನ್ ದಿ ಕರೆಂಟ್ ಕಮಿಟ್ಮೆಂಟ್ಸ್? ನನಗೆ ಬರ್ತಾ ಇರೋ ಸ್ಯಾಲ್ರಿಯಲ್ಲಿ ಇರೋ ಕಮಿಟ್ಮೆಂಟಲ್ಲಿ ಹೆಂಗಪ್ಪ ಸೇವ್ ಮಾಡಲಿ ಅಂತ. ಸೊ ಪಾಯಿಂಟ್ ಇಸ್, ನಿಮ್ಮ ಇನ್ವೆಸ್ಟ್ಮೆಂಟ್ ಏನು, ವಾಟ್ ಇಸ್ ಅ ಟಾರ್ಗೆಟ್, ಆ್ಯಂಡ್ ವಾಟ್ ಇಸ್ ದ ವಾಟ್ ಇಸ್ ದ ಐಡಿಯಾಸ್ ದಟ್ ಯು ಹ್ಯಾವ್. ಸೊ ದೇರ್ ಲಾಟ್ ಆಫ್ ಐಡಿಯಾಸ್, ದರ್ ಇಸ್ ಲಾಟ್ ಆಫ್ ಐಡಿಯಾಸ್ ಇನ್ ದ ಮಾರ್ಕೆಟ್. ಏನೇನೋ ಆಫರ್ ಮಾಡ್ತಾರೆ ಗೌರ್ಮೆಂಟು, ಪ್ರೈವೇಟ್ ಸೆಕ್ಟರ್ಸ್ ಏನೇನೋ ಆಫರ್ ಮಾಡ್ತಾರೆ. ಸೊ ವಾಟ್ ಇಸ್ ದ್ಯಾಟ್, ಆ್ಯಂಡ್ ವಿ ನೀಡ್ ಟು ಡೂ ದ ಸಮ್ ಕೈಂಡ್ ಆಫ್ ಮ್ಯಾಥಮೆಟಿಕ್ಸ್, ನಮ್ಮ ತಲೆ ಉಪಯೋಗಿಸ್ ಕಾಂಬಿನೇಷನ್ ಕಾಂಬಿನೇಷನ್ ಮಾಡಿ ಟೈಮ್ ಸ್ಪೆಂಡ್ ಮಾಡಿ, ವಿ ನೀಡ್ ಟು ಪಿಕ್ ಔಟ್ ಚೂಸ್ ದ ಬೆಸ್ಟ್ ಬೆಸ್ಟ್ ಪ್ಲಾಟ್ಫಾರ್ಮ್ ಆರ್ ಬೆಸ್ಟ್ ವೇ ಟು ಸೇವ್ ಮನಿ. ಓಕೆ, ಸೊ ಯುವರ್ ಸೇವ್, ಶೆಲ್ಟರ್ ಆರ್ ಬೆನಿಫಿಟ್. ಸೊ ನಾವು ಫೋರ್ತ್ ಆಗಿ ನಾವು ಸೇವ್ ಮಾಡಬೇಕು, ಬೆನಿಫಿಟ್ ಮಾಡಬೇಕು, ದಟ್ಸ್ ಅ ಪಾಯಿಂಟ್. ಸೊ ಅದಕ್ಕೆ ಕೀ ಆಸ್ಪೆಕ್ಟ್ಸ್ ಅಗೇನ್ ಐಮ್ ರಿಯಿಟ್ರೇಟಿಂಗ್. ಫಸ್ಟ್ ಇಸ್, ಲೈಫ್ ಇಸ್ ಅ ಟ್ರಯಾಂಗಲ್. ಲೆಟ್ಸ್ ಥಿಂಕ್ ಅಬೌಟ್ ಹೆಲ್ತ್. ನಮ್ಮ ಲೈಫ್ ತುಂಬ ಇಂಪಾರ್ಟೆಂಟ್ ವಿಷಯ ಏನು, ಲೆಟ್ಸ್ ಫರ್ಗೆಟ್ ಎವ್ರಿಥಿಂಗ್ ಫಾರ್ ಅ ಮೂಮೆಂಟ್. ನಾನು ಸ್ವಾರ್ಥಿಯಾಗಿ ಸ್ವತಃ ಆಗಿದ್ದರೆ, ಫಸ್ಟ್ ನನಗೇನು ಇಂಪಾರ್ಟೆಂಟು, ಐ ಥಿಂಕ್ ಫುಡ್ ಇಸ್ ವೆರಿ ಇಂಪಾರ್ಟೆಂಟ್. ಹೌ ಇಸ್ ಫುಡ್ ಕ್ಯಾಟಗರೈಸ್ಡ್? ಫುಡ್ ಆ್ಯಂಡ್ ಹೆಲ್ತ್, ಸೊ ಫಾರ್ ಫುಡ್ ಹ್ಯಾಪಿನೆಸ್ ಇಸ್ ವೆರಿ ಇಂಪಾರ್ಟೆಂಟ್, ರೈಟ್? ಸೊ ಫುಡ್ ಎಲ್ಲಿಂದ ಬರುತ್ತೆ? ಇಫ್ ಐ ಹ್ಯಾವ್ ಪ್ರಾಪರ್ ಫುಡ್, ದಟ್ಸ್ ವೆರ್ ಇಟ್ ಇಸ್ ರಿಲೇಟೆಡ್ ಟು ಹೆಲ್ತ್. ಸೊ ಇನ್ ಆರ್ಡರ್ ಟು ಬಿ ಹ್ಯಾಪಿನೆಸ್, ಐ ನೀಡ್ ಟು ಹ್ಯಾವ್ ಪ್ರಾಪರ್ ಹೆಲ್ತ್ ಅಲ್ವಾ? ಇಟ್ ಎವ್ರಿಥಿಂಗ್ ಇಸ್ ರಿಲೇಟೆಡ್ ಟು ಹೆಲ್ತ್. ಇಫ್ ಐ ಡೋಂಟ್ ಹ್ಯಾವ್ ಪ್ರಾಪರ್ ಹೆಲ್ತ್, ಐ ಡೂ ಇಟ್. ಕ್ಯಾನ್ ಯು ಇಮ್ಯಾಜಿನ್, ತಿಳ್ಕೊಳ್ಳಿ, ಕ್ಯಾನ್ ಯು ಜಸ್ಟ್ ಥಿಂಕ್, ಇಲ್ಲಾಂದರೆ ಸ್ವಲ್ಪ ಯೋಚನೆ ಮಾಡಿ ನೋಡಿ, ನಾವು ಖುಷಿಯಾಗಿರೋಕ್ಕಾಗುತ್ತಾ ಅಂತ. ಇಲ್ಲ, ಖುಷಿಯಾಗಿದ್ದು ಊಟ ಇಲ್ಲ ಅಂದರೆ ಆರೋಗ್ಯವಾಗಿರ್ತೀರಾ? ಸೊ ಇಟ್ಸ್ ರಿಲೇಟೆಡ್ ಟು ದಟ್, ರೈಟ್? ಸೊ ಫಸ್ಟ್ ಆ್ಯಂಡ್ ಫೋರ್ಮೋಸ್ಟ್ ಥಿಂಗ್ ದಟ್ ಇಸ್ ಇಂಪಾರ್ಟೆಂಟ್ ಟು ಲೈಫ್ ಇಸ್ ಹೆಲ್ತ್. ನಾನು ಈ ಒಂದು ಟಾಪಿಕ್ ಮೇಲೆ ಐ ಮೈಟ್ ಟೇಕ್ ಸಮ್ ಟೈಮ್ ಟು ಡಿಸ್ಕಸ್, ಬಟ್ ಇಟ್ಸ್ ವೆರಿ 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 ಇಂಪಾರ್ಟೆಂಟ್, ದಿ ತ್ರೀ ಆಸ್ಪೆಕ್ಟ್ಸ್ ಆಫ್
ಹೆಲ್ತ್ ಹೆಲ್ತ್ ರಿಟೈರ್ಮೆಂಟ್ ಟರ್ಮ್. ಓಕೆ, ಸೊ ಹೆಲ್ತ್ ಹೆಂಗೆ ಇಂಪಾರ್ಟೆಂಟ್ ಅಂದರೆ, ಒಂದು ಎಕ್ಸಾಂಪಲ್ ಸಣ್ಣ ಎಕ್ಸಾಂಪಲ್ ಕೊಡ್ತೀನಿ, ವಿಚ್ ಇಸ್ ಮೈ ಪರ್ಸನಲ್ ಒನ್ ಎಕ್ಸಾಂಪಲ್. ಸೊ ಇನ್ ದ ರೀಸೆಂಟ್ ಪಾಸ್ಟ್, ಇನ್ ದ ರೀಸೆಂಟ್ ಪಾಸ್ಟ್ ನನ್ನ ಫ್ಯಾಮಿಲಿಯಲ್ಲಿ ಒಬ್ಬರಿಗೆ ತುಂಬ ಸಿಕ್ಕಾದರು. ಸೊ ದೇ ವೆರಿ ಸಿಕ್, ವೆರಿ ಸೀರಿಯಸ್, ವೆರಿ ಸೀರಿಯಸ್ ಕಂಡೀಷನ್. ಲಕ್ಕೀಲಿ ನನ್ನ ಆ ಪರ್ಸನ್ ನಾನು ಪೇ ಮಾಡ್ತಾ ಇರೋ ಒಂದು ಹೆಲ್ತ್ ಇನ್ಶೂರೆನ್ಸ್ ಪಾಲಿಸಿಯಲ್ಲಿ ಕವರ್ಡ್ ಆಗಿದ್ದರು. ಸೊ ಸಿನ್ಸ್ ಹೆಲ್ತ್ ಇನ್ಶೂರೆನ್ಸ್ ಪಾಲಿಸಿಯಲ್ಲಿ ಕವರ್ಡ್ ಆಗಿದ್ದರಿಂದ ನಾನು ಫಿನಾನ್ಷಿಯಲಿ ಐ ಡಿಡ್ ನಾಟ್ ಥಿಂಕ್ ಆಫ್ ಮಚ್, ಆರ್ ಮೈ ಫ್ಯಾಮಿಲಿ ಡಿಡ್ ನಾಟ್ ಥಿಂಕ್ ಆಫ್ ಮಚ್. ನಾವು ವಿ ವೆಂಟ್ ಟು ಅನ್ ಎಕ್ಸ್ಟೆಂಟ್, ನಾವು ಎಷ್ಟು ಮಟ್ಟಕ್ಕೆ ಬೇಕಾದ್ರೂ ಹೋದೋ ಖರ್ಚು ಮಾಡೋದಕ್ಕೆ, ಬಿಕಾಸ್ ಹಿ ವಾಸ್ ಫಿನಾನ್ಷಿಯಲಿ ಕವರ್ಡ್. ಎಷ್ಟು ಕವರ್ ಆಗಿತ್ತು ಅಂದರೆ, ನಮ್ಗೆ ಇಲ್ಲಿವರೆಗೂ ಆಗಿದ್ದ ಖರ್ಚು ಎಷ್ಟು ಅಂತಂದರೆ 11 ಲಕ್ಷ ಖರ್ಚಾಯಿತು. ಅದರಲ್ಲಿ ಕೇವಲ 1 ಲಕ್ಷ ನಾವು ಪೇ ಮಾಡಿದ್ದೀವಿ. 11 ಲಕ್ಷ, ನಾನು ಮಿಡಲ್ ಕ್ಲಾಸ್ ಫ್ಯಾಮಿಲಿ, ನಾನು ಆಲ್ರೆಡಿ ಹೇಳಿದೆ ನಾನು 32 ಅಲ್ಲಿ ಇದ್ದೀನಿ, ನಾನು ಎಂಥ ಬಿಗ್ ಸೇವ್ ಏನೂ ಮಾಡಿರಲಿಲ್ಲ, ಮಾಡಿದ ಒಳ್ಳೆ ಒಂದೇ ಕೆಲಸ, ನಾನು ಕೆಲಸ ಮಾಡ್ತಾರೆ ಕಂಪನಿಯಲ್ಲಿ ಸೇರಿದ್ದು. ಅಲ್ಲಿ ಬೈ ಡಿಫಾಲ್ಟ್ ಆಗಿ ನನ್ನ ತಂದೆ ನನ್ನ ಅವರೊಬ್ಬರನ್ನ ಆ್ಯಡ್ ಮಾಡಿರೋದಕ್ಕೆ ಅವರಿಗೆ ಇನ್ಶೂರೆನ್ಸ್ ಕವರ್ ಆಗುತ್ತೆ. ಆ ಇನ್ಶೂರೆನ್ಸ್ ಕವರ್ ಆಗಿದ್ದರಿಂದ ಇವತ್ತು 11 ಲಕ್ಷ ಖರ್ಚಾದರೂ ನಾವಿನ್ನ ಹ್ಯಾಪಿಯಾಗಿ, ಅನಿಸ್ ಹ್ಯಾಪಿ ಇನ್ ದ ಟರ್ಮ್ಸ್ ಇನ್ ಟರ್ಮ್ಸ್ ಆಫ್ ಫಿನಾನ್ಷಿಯಲಿ ವಿ ಆರ್ ನಾಟ್ ಇನ್ ಸೋ ಮಚ್ ಆಫ್ ರಿಸ್ಕ್. ಇಲ್ಲ ಅಂತಂದರೆ 11 ಲಕ್ಷ ಖರ್ಚು ಮಾಡೋದಕ್ಕೋಸ್ಕರ ಇವತ್ತು ಬೀದಿ ಪಾಲು ಬರಬೇಕಾಗಿತ್ತು, ಇರಬರೋದೆಲ್ಲ ಮನೆ ಮಠ ಎಲ್ಲ ಮಾರಿ ಖರ್ಚು ಮಾಡಬೇಕಾಗಿತ್ತು. ಎಲ್ಸ್ ವಿ ವುಡ್ ಹ್ಯಾವ್ ಬಿನ್, ನಾವು ಬಲವಂತಕ್ಕಾಗಿ ಬೇರೆ ಏನಾದ್ರು ಡಿಸಿಷನ್ ತೊಗೊಳೋಕ್ಕೆ ಒಳಗಾಗ್ತಿದ್ದೆವು. ಅದು ಯಾವುದೂ ಇಲ್ಲ. ದ ರೀಸನ್ ಇಸ್ ಬಿಕಾಸ್ ಐ ಹ್ಯಾಡ್ ಎನ್ ಹೆಲ್ತ್ ಇನ್ಶೂರೆನ್ಸ್, ಐ ಹ್ಯಾಡ್ ಎನ್ ಹೆಲ್ತ್ ಮೆಡಿಕಲ್ ಇನ್ಶೂರೆನ್ಸ್, ಆ್ಯಂಡ್ ದ ಪರ್ಸನ್ ಹೂಮ್ ಐ ಆಮ್ ರೆಫರಿಂಗ್ ವಾಸ್ ಕವರ್ಡ್ ಇನ್ ದಟ್ ಇನ್ಶೂರೆನ್ಸ್. ಓ, ಯಾರಪ್ಪ ಪೇ ಮಾಡ್ತಾರೆ ಹೆಲ್ತ್ ಇನ್ಶೂರೆನ್ಸು ಯಾವಾಗೋ ಒಂದ್ಸಲಿ ಆಗೋದಕ್ಕೆ? ಅದಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್ ಕೊಡ್ತೀನಿ. ನಾನು ಈ ಕೆಲ್ಸಕ್ಕೆ ಸೇರಿ 2009 ನಾನು ಈ ಕೆಲ್ಸಕ್ಕೆ ಸೇರಿದೆ. ಇಲ್ಲಿ ತನಕ ನನಗೆ 9 ವರ್ಷ ಎಕ್ಸ್ಪೀರಿಯೆನ್ಸ್ ಇದೆ. ಈ 9 ವರ್ಷದಲ್ಲಿ ಪ್ರತಿ ವರ್ಷ ನಾನು ಕನಿಷ್ಠ 1,000 ಪೇ ಮಾಡ್ತೀನಿ ಇನ್ಶೂರೆನ್ಸ್ಗೆ. ಯಾರಿಗೆ ಇವಾಗ ಯಾರಿಗೆ ಕವರ್ ಆಗಿದೆಯೋ ಅವ್ರಿಗೆ 8,000 ಪೇ ಮಾಡ್ತೀನಿ. ಈ 9 ವರ್ಷದಲ್ಲಿ ಈ 8,000 ನಾನು ಪೇ ಮಾಡಿದ್ರೆ, ಸೊ ಈ 9 ವರ್ಷ ಅನ್ನೋಕ್ಕಿಂತ ಈ 10 ವರ್ಷ ಅಂತಲೇ ಅಂದ್ಕೊಳ್ಳಿ, 10 ವರ್ಷದಲ್ಲಿ 8,000 ಪೇ ಮಾಡಿದರೆ 80,000 ಇಲ್ಲಿ ತನಕ ಈ ವರ್ಷದ ತನಕ ನಾನು ಪೇ ಮಾಡಿದ್ದೀನಿ. ವರ್ಷ ವರ್ಷ 8,000 ಪೇ ಮಾಡಿರ್ಬೋದು, 80,000 ನಾನು ಪೇ ಮಾಡಿದೆ ಇಲ್ಲಿ ತನಕ. ಆ 80,000 ಪೇ ಮಾಡಿರೋದಕ್ಕೆ ಇವತ್ತು ನನಗೆ ಕವರ್ ಆಗಿದ್ದ ದುಡ್ಡು 10 ಲಕ್ಷ. 10 ಲಕ್ಷ ಕವರ್ ಆಗಿರೋದಕ್ಕೆ ನಾನು ಮನ್ಸು ಮಾಡಿದ್ರೂ 10 ಲಕ್ಷ ಸೇವ್ ಮಾಡೋಕೆ ಆಗ್ತಾಯಿರಲಿಲ್ಲ. ನಾನು ಕೂಡಿಟ್ಟು ಇಲ್ಲಪ್ಪ ಈ 80,000 ನಾನು ಸೇವ್ ಮಾಡಲ್ಲ, ನಾನು ಯಾಕೆ ಕಟ್ಟಬೇಕು ಈ 80,000 ಅಂತ ನಾನು ತಿಳ್ಕೊಂಡಿದ್ದರೆ, ನಾನು ತಿಳ್ಕೊಂಡ್ರೆ ಖಂಡಿತ ಇವತ್ತು ಈ 10 ಲಕ್ಷ ನಾನು ನಮ್ಮಪ್ಪರಣೆಗೂ ಸೇವ್ ಮಾಡ್ತಾ ಇರಲಿಲ್ಲ. ಆದರೆ ಬಲವಂತದಿಂದ ನನಗೆ ಅರಿವಿಲ್ಲದೆ ನಾನು ಇವತ್ತು ರಿಜಿಸ್ಟರ್ ಮಾಡಿ ಇವತ್ತು ಆ ಒಂದು 8,000 ವರ್ಷಕ್ಕೆ 8,000 ವರ್ಷಕ್ಕೆ 8,000 ಯಾವ ಲೆಕ್ಕಕ್ಕೂ ಇಲ್ಲ. ಒಂದ್ಸಲಿ ನಾವು ಇವಾಗ ದುಡಿತಾ ಇದ್ದೀವಿ ಅಂತಂದರೆ ಅಲ್ವಾ 800 ಬರುತ್ತೆ ತಿಂಗಳಿಗೆ. ಸೊ ಇವತ್ತು 10 ಲಕ್ಷ ಖರ್ಚಾಗಿದೆ. ಅಕಸ್ಮಾತ್ ಆ 10 ಲಕ್ಷ ಇಲ್ಲ ಅಂತಂದರೆ ಇವತ್ತು ನಾವೆಲ್ಲ ಮಾರಬೇಕಾಗಿತ್ತು, ನಾ ಹತ್ರ ಏನು ಸೇವಿಂಗ್ಸ್ ಇರಲಿಲ್ಲ, ಮತ್ತೆ ನೆಮ್ಮದಿ ಸುಖ ನಾನು ಆವಾಗಲೇ ಹೇಳಿದ್ನಲ್ಲ, ಹೆಲ್ತ್ಗೆ ಸಂತೋಷ ಬೇಕು, ಊಟ ಬೇಕು, ಎಲ್ಲ ಮಾರಿದ ಮೇಲೆ ಎಲ್ಲಿಂದ ನೆಮ್ಮದಿ ಊಟ, ಎಲ್ಲಿಂದ ಸುಖ ಇರುತ್ತೆ? ಸಾಲ ಮಾಡ್ಕೊಂಡು ತಿರುಗಿ ಜೀವನ ಪೂರ್ತಿ ನೆಮ್ಮದಿ ಇಲ್ಲದೆ ಆಗ್ಬಿಡ್ಬೇಕು, ಬರ್ಬಾದ ಆಗ್ಬಿಡ್ಬೇಕಾಗಿತ್ತು. ಬಟ್ ಆ ಒಂದು ಮೆಡಿಕಲ್ ಇನ್ಶೂರೆನ್ಸ್ ಇರೋದ್ರಿಂದ ಇಟ್ ಇಸ್ ಟೇಕನ್ ಕೇರ್. ಸೊ ಅದು ಎಷ್ಟು ಇಂಪಾರ್ಟೆಂಟ್ ಅಂತಂದರೆ, ಈ 8,000 ಮಾತ್ರ ಪೇ ಮಾಡೋದಲ್ಲ, ಈ 8,000 ನಾನು ಪೇ ಮಾಡಿದ್ರೆ ನಮಗೆ ಬೇಜಾನ್ ಭಾಳ ಫೀಚರ್ಸ್ ಇರುತ್ತೆ. ಆ 1 ವರ್ಷ ಪೀರಿಯಡಲ್ಲಿ ಏನಾದರೂ ನಮಗೆ ಸಣ್ಣ ಚಿಕಿತ್ಸೆ ಆದರೆ ಎಷ್ಟು ಜನ ಇವಾಗಿಂದ ಇದ್ದಲ್ಲಿ, ಇದು ಮೇಜರ್ ಇನ್ಸಿಡೆಂಟ್ ನಾನು ಮಾತಾಡ್ತಾ ಇರೋದು, ಮೇಜರ್ ಇನ್ಸಿಡೆಂಟ್ ನಾನು ಮಾತಾಡ್ತಾ ಇರೋದು. ಸೊ ಸಣ್ಣ ಸಣ್ಣ ಇನ್ಸಿಡೆಂಟ್ ಆಗುತ್ತೆ, ಡೆಂಗ್ಯೂ ಬಂದಿದೆ, ಜ್ವರ ಬಂದಿದೆ, ಹೊಟ್ಟೆ ನೋವು ಅಂತ ಹೋಗಿ ಅಡ್ಮಿಟ್ ಆಗ್ತಾರೆ, ಫೀವರ್ ಅಂತ ಹೋಗಿ ಅಡ್ಮಿಟ್ ಆಗ್ತಾರೆ, ಇದೆಲ್ಲನೂ ಇದೆಲ್ಲದಕ್ಕೂ ಖರ್ಚು ಮಾಡ್ತೀವಿ. 10,000, 20,000, 30,000 ಇವಾಗಿರೋ ಹಾಸ್ಪಿಟಲೈಸೇಷನ್ ಚಾರ್ಜಸ್ಸಲ್ಲಿ. ಎಲ್ಲ ಸಲ ನೆಸೆಸಿಟಿ ಇಲ್ಲ, ಬಟ್ ಎಲ್ಲರೂ ಪೇ ಮಾಡ್ತಾರೆ, ಎಲ್ಲರೂ ಹೋಗಿ ಅಡ್ಮಿಟ್ ಆಗ್ತಾರೆ. ಇಲ್ಲ ಎರಡನೇ ಸಲುವಾಗಿ ಅಯ್ಯೋ ಹಾಸ್ಪಿಟ್ಲಿಗೆ ಹೋದರೆ 30,000 ಖರ್ಚಾಗುತ್ತಪ್ಪ, ಅಯ್ಯೋ ಹಾಸ್ಪಿಟ್ಲಿಗೆ ಹೋದರೆ 20,000 ಖರ್ಚಾಗುತ್ತಪ್ಪ ಅಂತ ಯಾರು ಹೋಗದೆ ಆರೋಗ್ಯನ ಹಾಳು ಮಾಡ್ಕೊಳ್ತಾರೆ. ಒಂದು 8,000 ವರ್ಷಕ್ಕೆ ಈ 8,000 ವರ್ಷಕ್ಕೆ ನಾನು 8,000 ವರ್ಷಕ್ಕಿಟ್ಟು ಆ ಟೆನ್ಷನಿಂದ ಆ ಒಂದು ಚಿಂತೆಯಿಂದ ದೂರ ಆಗಿದ್ದೀನಿ. ಸೊ ಈ ಥರ ಭಾಳ ಇಂಪಾರ್ಟೆಂಟ್ ಆಗುತ್ತೆ ಹೆಲ್ತ್ ಇನ್ಶೂರೆನ್ಸ್ ತೊಗೊಳ್ಳೋ ಒಬ್ಬರು ಫ್ಯಾಮಿಲಿಗೆ, ಪ್ರತಿಯೊಂದು ಪರ್ಸನ್ಗೂ. ನಮಗೆ ಹೆಲ್ತ್ ಇನ್ಶೂರೆನ್ಸ್ ಇದ್ಬಿಟ್ರೆ ನಾ ಏನೇ ಆದರೂ ಅಟ್ಲೀಸ್ಟ್ ಒಂದಿಷ್ಟು ಕವರ್ ಆಗುತ್ತೆ ಅನ್ನೋದು ಧೈರ್ಯವಾಗಿ, ಏನೇ ಒಂದು ಕಷ್ಟ ಯಾರ ಹತ್ರನೂ ಕೈ ಚಾಚಂಗಿಲ್ಲ, ಧೈರ್ಯವಾಗಿ ಹೋಗಿ ತೊಗೊಬೋದು, ಧೈರ್ಯವಾಗಿ ಅಡ್ಮಿಟ್ ಆಗ್ಬೋದು. ಈ 10 ಲಕ್ಷ ಅದಕ್ಕೆ ತುಂಬ ಸೀರಿಯಸ್ ಸಿಚುವೇಶನ್. ನಾನು ಆ್ಯಾವ್ರೇಜ್ ಆಗಿ ನೋಡಿದ್ರೆ ನೀವು ನನಗೇನೋ ಕಿಡ್ನಿ ಸ್ಟೋನ್ ಇದೆ, ನನಗೆ ಜ್ವರ ಬಂದಿದೆ, ಡೆಂಗ್ಯೂ ಬಂದಿದೆ, ಇಲ್ಲ ಅದೇನೋ ಬರ್ಡ್ ಫ್ಲೂ ಇದೆ, ಅದು ಇದು ಕಸ ಕಡ್ಡಿ ಅಂತ ಏನೇ ಅಂದರೂ ನಾರ್ಮಲ್
ರೋಗಗಳು ವಿಚ್ ವಿಲ್ ಗೆಟ್ ಕ್ಯೂರ್ಡ್ ಬೈ 3-4 ಡೇಸ್ 5 ಡೇಸ್, ಸಣ್ಣ ಒಂದು ಆಕ್ಸಿಡೆಂಟ್ ಆಯಿತು, ಇಲ್ಲ ಕಾಲಿಗೆ ಪೆಟ್ಟಾಗಿ ಸ್ಟಿಚಸ್ ಆಯಿತು, ಸೊ ಆ ಥರ ಇರ್ಬೋದು, ಇಲ್ಲ ಹೊಟ್ಟೆ ನೋವು ಬಂದಿದೆ ಅಂತ ಹೇಳ್ಬಿಟ್ಟು ಒಂದು 2 ದಿವಸ ಹೋಗಿ ಅಡ್ಮಿಟ್ ಆಗಿರೋದಿರ್ಬೋದು, ಡಿಹೈಡ್ರೇಷನ್ ಆಗಿದೆ ಅಂತ ಇರ್ಬೋದು, ಏನೋ ಒಂದು ಆ ಥರದ್ದೆಲ್ಲ, ಆ ಥರದ್ದೆಲ್ಲ ಒಂದು 50,000 ದಿಂದ ಒಂದು 1.5 ಲಕ್ಷ 2 ಲಕ್ಷ ತನಕ ಖರ್ಚಾಗುತ್ತೆ. ಸೊ ವಿಚ್ ಇಸ್ ವೆರಿ ಕಾಮನ್, ಅಟ್ಲೀಸ್ಟ್ ಆ 1.5 ಲಕ್ಷ 2 ಲಕ್ಷನೂ ಆ ಮೂಮೆಂಟಲ್ಲಿ ಇಟ್ಸ್ ಅ ಬಿಗ್ ಫಾರ್ ಅ ಮಿಡಲ್ ಕ್ಲಾಸ್ ಪೀಪಲ್, ರೈಟ್? ಇಟ್ ಆ್ಯಂಡ್ ಸ್ಪೆಷಲಿ ಮಿಡಲ್ ಕ್ಲಾಸ್ ಆ್ಯಂಡ್ ಲೋವರ್ ಮಿಡಲ್ ಕ್ಲಾಸ್ ಪೀಪಲ್ ಅಲ್ಲ. ಸೊ ಆ ಒಂದು 2 ಲಕ್ಷನೂ ಇಮಿಡಿಯೇಟ್ ಆಗಿರಲ್ಲ, ಬಿಕಾಸ್ ವಿ ಆರ್ ಲಿವಿಂಗ್ ಫಾರ್ ಅ ಮೂಮೆಂಟ್ ಫಾರ್ ದ ಡೇ, ರೈಟ್? ನಮ್ಮ ಹತ್ರ ಅಂತ ದೊಡ್ಡ ಸೇವೆ ಇಲ್ಲ, ಆವಾಗ ಆ ಟೈಮಲ್ಲಿ ಸೇವ್ ಮಾಡೋದೆಲ್ಲನೂ ಹೋಗುತ್ತೆ. ಏನೋ ಅಲ್ಪ ಸ್ವಲ್ಪ ಅಲ್ಲಿ 1 ಲಕ್ಷ 2 ಲಕ್ಷ ಸೇವ್ ಮಾಡಿದರೆ ಎಲ್ಲ ತೊಗೊಂಬಂದು ಹಾಸ್ಪಿಟ್ಲಲ್ಲಿ ಹಾಕ್ದಂಗೆ ಆಗುತ್ತೆ. ಮತ್ತು ಅಗೇನ್ ಯು ಹ್ಯಾವ್ ಟು ಸ್ಟಾರ್ಟ್ ಯುವರ್ ಲೈಫ್ ಫ್ರಮ್ ಸ್ಕ್ರ್ಯಾಚ್ ಝೀರೋ. ಸೊ ಇಟ್ಸ್ ಬೆಟರ್ ವಿ ಡೂ ದಟ್. ಒಂದು 8,000 ಸ್ಪೆಂಡ್ ಮಾಡಿ, ಇಲ್ಲ 10,000 ಸ್ಪೆಂಡ್ ಮಾಡಿ, ಇಲ್ಲ 5,000 ಸ್ಪೆಂಡ್ ಮಾಡಿ, ಬೇಸ್ಡ್ ಆನ್ ದ್ಯಾಟ್ ಹೆಲ್ತ್ ಇನ್ಶೂರೆನ್ಸ್ ತೊಗೊಂಡ್ರೆ ಯು ಆರ್ ಅಟ್ ರೆಸ್ಟ್ ಆಫ್ ಯುವರ್ ಲೈಫ್ ಇಸ್ ಅಟ್ ಪೀಸ್ ಫಾರ್ ದಟ್ ಪರ್ಟಿಕ್ಯುಲರ್ ಇಯರ್. ಏನೇ ಒಂದು ಸಣ್ಣ ಪುಟ್ಟ ಆದರೂ ಯು ಆರ್ ವೆರಿ ವೆರಿ ಕಾನ್ಫಿಡೆಂಟ್, ಒಂದು ಧೈರ್ಯವಾಗಿ ಕಾನ್ಫಿಡೆಂಟ್ ಆಗಿ ಹಾಸ್ಪಿಟ್ಲ್ಗೆ ಹೋಗಿ ಅಡ್ಮಿಟ್ ಮಾಡಿ, ಯು ಗೆಟ್ ದ ಬೆಸ್ಟ್ ಟ್ರೀಟ್ಮೆಂಟ್ ಆ್ಯಂಡ್ ಎನ್ಶೋರ್ ದ್ಯಾಟ್ ಯು ನೋ ಯು ಆರ್ ರಿಕವರ್ಡ್ ಸೂನ್ ವಿತೌಟ್ ಎನಿ ಹೆಸಲ್ ಅಂತ ಹೇಳ್ಬೋದು. ಸೊ ಇದರಲ್ಲಿ ಇದಿಲ್ಲದೆ ಇದ್ದರೆ ಏನಾಗುತ್ತೆ ಅಂತ ಹೇಳಾಯಿತು. ಇವಾಗ ಇದರಲ್ಲಿ 2 ಆಸ್ಪೆಕ್ಟ್ ಇದೆ. ಸೊ ಪೀಪಲ್ ಆರ್ ವರ್ಕಿಂಗ್ ಫಾರ್ ಅ ಕಾರ್ಪೊರೇಟ್ ಕಂಪನಿ ಆರ್ ಬ್ಲೆಸ್ಡ್. ಏನಕ್ಕೆ ಅಂತಂದರೆ ಐ ಆಮ್ ಒನ್ ಆಫ್ ದ ಪರ್ಸನ್. ಇಲ್ಲ, ನಾನು ಆಚೆ ಇದ್ದಿದ್ರೆ 100% ನಾನು ಇನ್ಶೂರೆನ್ಸ್ ಮಾಡ್ತಾ ಇರಲಿಲ್ಲ. ಟುಡೇ ವಿ ವುಡಂಟ್ ಹವ್ ಬಿನ್ ಏಬಲ್ ಟು ಕವರ್ ಫಾರ್ ದ ಪರ್ಸನ್ ಹೂ ಮೈ ಹೂ ಹಸ್ ಬಿನ್ ಕವರ್ಡ್ ಇನ್ ಮೈ ಫ್ಯಾಮಿಲಿ ವಿತ್ 10 lakhs ಆಫ್ ಎಕ್ಸ್ಪೆಂಡಿಚರ್. ಸೊ ಲಕ್ಕೀಲಿ ಐ ಹವ್ ಬೀನ್ ಪಾರ್ಟ್ ಆಫ್ ಕಾರ್ಪೊರೇಟ್ ಆ್ಯಂಡ್ ಹೆನ್ಸ್ ಐ ಹ್ಯಾಡ್ ಟು ರಿಜಿಸ್ಟರ್ ಮೈ ಫ್ಯಾಮಿಲಿ ಪರ್ಸನ್ ದೇರ್ ಹೂ ಗಾಟ್ ಕವರ್ಡ್. ಸೊ ಕಾರ್ಪೊರೇಟ್ ಬೆನಿಫಿಟ್ ಏನು ಅಂತಂದರೆ ದೇ ಫೋರ್ಸ್ಡ್ ಪೀಪಲ್ ಟು ಕವರ್ ದೇರ್ ಹೆಲ್ತ್ ಇನ್ಶೂರೆನ್ಸ್. ದಟ್ ಈಸ್ ದೇ ಅಂದರೆ ಅವರು, ಅವರ ವೈಫ್ ಇದ್ರೆ ವೈಫು, ಮಕ್ಕಳು. ಸೊ ಪೇರೆಂಟ್ಸ್ನ ಇನ್ಲಾಸ್ನ ಆ್ಯಡ್ ಮಾಡಬೇಕಾಗಿರೋವಂಥದ್ದು ಅಡಿಷ್ನಲ್ ಫೀಚರು, ಅದಕ್ಕೆ ಆ್ಯಡ್ ಮಾಡಿ ಅದಕ್ಕೆ ನಾವು ಪೇ ಮಾಡಬೇಕು, ಸರಿನಾ? ಸೊ ಆ ಥರನೇ ಪೇ ಮಾಡೋ ಆಪ್ಷನ್ ಸಿಗುತ್ತೆ. ಆ ಥರ ಆ್ಯಡ್ ಮಾಡಿಬಿಟ್ರೆ ಬ್ಲೈಂಡಾಗಿ ಆ ಪರ್ಸನ್ಸ್ಗೆ ಡಿಪೆಂಡೆಂಟ್ಸ್ ಅಂದರೆ ಯಾರು ಇನ್ ಅರ್ನ್ ಮಾಡ್ತಾ ಇದ್ದಾರೋ, ಇವಾಗ ನಾನು ಅರ್ನ್ ಮಾಡ್ತಾ ಇದ್ದರೆ ನನ್ನ ಪೇರೆಂಟ್ಸ್ಗೆ, ನನ್ನ ಫಾದರ್ ಇನ್ ಲಾ ಮದರ್ ಇನ್ ಲಾಗೆ ಬ್ಲೈಂಡಾಗಿ ಆ ಇನ್ಶೂರೆನ್ಸ್ ಕಂಪನಿಯವರು ಹೆಲ್ತ್ ಇನ್ಶೂರೆನ್ಸ್ ಪಾಲಿಸಿನ ಇಶ್ಯೂ ಮಾಡ್ತಾರೆ. ಅದೇ ಪ್ಲಸ್ ಪಾಯಿಂಟ್. ಏನಕ್ಕೆ ಪ್ಲಸ್ ಅಂತ ಆಮೇಲೆ ಹೇಳ್ತೀನಿ. ಸೊ ಅವರು ವರ್ಷಕ್ಕೆ ಡೊಮಿಸಿಲರಿ ಕ್ಲೇಮ್ ಸಬ್ಮಿಟ್ ಮಾಡ್ಬೋದು, ವಿಚ್ ಮೀನ್ಸ್ ಏನೋ ಒಂದು ಡೆಂಟಲ್ ಆಗಿರ್ಬೋದು, ಔಷಧಿ ಆಗಿರ್ಬೋದು, ಸಣ್ಣ ಡಾಕ್ಟರ್ ಚೆಕಪ್ಸ್ ಆಗಿರ್ಬೋದು, ಎಷ್ಟೋ ಒಂದು ಕವರ್ ಆಗುತ್ತೆ. ಒಂದೊಂದು ಇನ್ಶೂರೆನ್ಸ್ ಕಂಪನಿ ಮೇಲೆ ಡಿಪೆಂಡ್ ಆಗುತ್ತೆ. ಅದನ್ನೆಲ್ಲ ಚೆಕಪ್ ಮಾಡಿ ಬಿಲ್ ಸಬ್ಮಿಟ್ ಮಾಡಿದ್ರೆ ದೇ ಕ್ಯಾನ್ ಗೆಟ್ ಅ ರೀಇಂಬರ್ಸ್ಮೆಂಟ್ ಆಫ್ ಇಟ್, ವಿಚ್ ಮೀನ್ಸ್ 8,000 ಪೇ ಮಾಡಿದರೆ ದೇ ಕ್ಯಾನ್ ಸೀರಿಯಸ್ಲಿ ಇಫ್ ಯು ಥಿಂಕ್ ಅಬೌಟ್ ಇಟ್ ಆನ್ ಅನ್ ಆವರೇಜ್ 3-4,000 ವಿ ಕ್ಯಾನ್ ಗೆಟ್ ಇಟ್ ಬ್ಯಾಕ್. ಬಿಸ್ನೆಸ್ ಥರ ನೋಡಬಾರ್ದು, ಬಟ್ ಇಫ್ ಯು ಹ್ಯಾವ್ ಟು ಥಿಂಕ್ ಅಬೌಟ್ ಇಟ್, ಡೆಫಿನೆಟ್ಲಿ ವಿ ಸ್ಪೆಂಡ್ ಅರೌಂಡ್ 3-4,000 ಆನ್ ಎ ಮೆಡಿಕಲ್ ಎಕ್ಸ್ಪೆನ್ಸಸ್ ಪರ್ ಪರ್ಸನ್ ಇನ್ ಎನ್ ಇಯರ್ ವಿತೌಟ್ ನೋ 100%. ಸೊ ವಿಚ್ ಕ್ಯಾನ್ ಬಿ ಕ್ಲೇಮ್ಡ್ ಬ್ಯಾಕ್ ಅಂತ. ಅಂದರೆ 8,000 ಪೇ ಮಾಡಿದರೆ 4,000 ಸಿಗೋ ಸಾಧ್ಯತೆಗಳು ಭಾಳ ಇರುತ್ತೆ, ವಿಚ್ ಮೀನ್ಸ್ ಯು ಆರ್ ಪೇಯಿಂಗ್ ಓನ್ಲಿ 4,000 ಅಂತಾಗುತ್ತೆ. ಇಲ್ಲ ಕೆಲವೊಂದು ಸಿಚುವೇಷನ್ಗೆ 8,000 ಸಿಗೋ ಚಾನ್ಸಸ್ ಇರುತ್ತೆ, ಇಲ್ಲ ಕೆಲವು ಸಿಚುವೇಷನ್ ಇಫ್ ಯು ಗೆಟಿಂಗ್ ಹಾಸ್ಪಿಟಲೈಸ್ಡ್ ಸೊ ಯು ಪೇಯಿಂಗ್ ಓನ್ಲಿ 8,000 ಫಾರ್ ದಟ್ ಪರ್ಟಿಕ್ಯುಲರ್ ಇಯರ್, ಯು ಗಾಟ್ ಅನ್ ರೀಇಂಬರ್ಸ್ಮೆಂಟ್ ಆಫ್ 100, ಐ ಮೀನ್ ಯು ವೆರ್ ಟ್ರೀಟೆಡ್ ಆರ್ ಯು ಆರ್ ಅಡ್ಮಿಟೆಡ್ ಆ್ಯಂಡ್ ಯು 1,50,000 ಎಕ್ಸ್ಪೆನ್ಸ್ ಆಗಿರ್ಬೋದು, ವಿಚ್ ಇಸ್ ಕವರ್ಡ್ ಅಂತ ಹೇಳ್ಬೋದು. ಸೊ ಸೊ ಕಾರ್ಪೊರೇಟ್ ಕಂಪನಿಯಲ್ಲಿ ಪ್ಲಸ್ ಪಾಯಿಂಟ್ ಏನಂತಂದರೆ ಯು ಜಸ್ಟ್ ಹ್ಯಾವ್ ಟು ನಾಮಿನೇಟ್ ಆ್ಯಂಡ್ ಯು ಗೆಟ್ ಇಶ್ಯೂಡ್ ಅ ಪಾಲಿಸಿ, ಯು ಹ್ ಬೀನ್ ಪಾರ್ಟ್ ಆಫ್ ದಟ್ ಪಾಲಿಸಿ. ಸೇಮ್ ಇಸ್ ಅಪ್ಲಿಕೇಬಲ್ ವಿತ್ ನಿಮ್ಮ ಫ್ಯಾಮಿಲಿಗೂ ಅಷ್ಟೇ, ನಿಮ್ಮ ಪೇರೆಂಟ್ಸ್ಗೂ ಅಷ್ಟೇ, ನಿಮ್ಮ ವೈಫ್ಗೂ ಅಷ್ಟೇ, ನಿಮ್ಮ ಚಿಲ್ಡ್ರನ್ಸ್ಗೂ ಅಷ್ಟೇ. ಆ್ಯಂಡ್ ದೇರ್ ಆರ್ ಸಮ್ ಕ್ಯಾಚ್, ಪೇರೆಂಟ್ಸ್ ಇದ್ದರೆ ಮದರ್ ಇಂದ ಫಾದರ್ ಇಂದ ಇರೋಕ್ಕಾಗಲ್ಲ, ಮದರ್ ಇಂದ ಫಾದರ್ ಇಂದ ಇದ್ದರೆ ಪೇರೆಂಟ್ಸ್ ಇರೋಕ್ಕಾಗಲ್ಲ, ಆರ್ ಸಮ್ ಇನ್ಸ್ಟೆನ್ಸಸ್ ಯು ನೋ ಯು ಹ್ಯಾವ್ ಟು ಓನ್ಲಿ ಆ್ಯಡ್ ಟು ಡಿಪೆಂಡೆಂಟ್ಸ್ ಅಪಾರ್ಟ್ ಫ್ರಮ್ ಯುವರ್ ಯು ಯುವರ್ ವೈಫ್ ಆ್ಯಂಡ್ ಚಿಲ್ಡ್ರನ್ಸ್ ಅಂತ. ಆ ಥರ ಅದೆಲ್ಲ ಕಂಪನಿ ರೂಲ್ಸ್, ಸೊ ಯು ಹ್ಯಾವ್ ಟು ಥಿಂಕ್ ಅಬೌಟ್ ಇಟ್. ಸೊ ಇದನ್ನು ಅಕಸ್ಮಾತ್ ಇದುವರೆಗೂ ಯಾರು ಕಾರ್ಪೊರೇಟ್ ಕಂಪನಿಯಲ್ಲಿ ಕೆಲಸ ಮಾಡಿ ಪೇರೆಂಟ್ಸ್ನ ಆ್ಯಡ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಕಣ್ಣು ಮುಚ್ಕೊಂಡು ಆ್ಯಡ್ ಮಾಡಿ, ಬಿಕಾಸ್ ಔಟ್ಸೈಡ್ ಮಾರ್ಕೆಟಲ್ಲಿ ಇಟ್ ಈಸ್ ಡಬಲ್ ದ ಕಾಸ್ಟ್ ಆಫ್ ವಾಟ್ ಯು ಪೇ ಇನ್ ಕಾರ್ಪೊರೇಟ್ ಕಂಪನಿ. ಸೊ ಬ್ಲೈಂಡ್ಲಿ ಪ್ಲೀಸ್ ಡು ನಾಮಿನೇಟ್, ಬಿಕಾಸ್ ಈಚ್ ಪರ್ಸನ್ ಇಸ್ ಕವರ್ಡ್ ಮಿನಿಮಮ್ ಆಫ್ 2 lakhs ಪರ್ ಇಯರ್. ಸೊ ನೀವು ಯೋಚನೆ ಮಾಡ್ಬೋದು, ಏನಪ್ಪ ಅಕಸ್ಮಾತ್ ಏನಾದ್ರು ಅವ್ರಿಗೇನು ಆಗಿಲ್ಲ ಅಂತಾರೆ ನಾನೇ ಕವರ್ ಆಗಬೇಕು ಅಂತ. ಐ ಥಿಂಕ್ ಐ ಆಲ್ರೆಡಿ ಡಿಸ್ಕಸ್ಡ್ ಅಬೌಟ್ ದ್ಯಾಟ್ ಸ್ವಲ್ಪ ಒಂದು 2 minutes ಮುಂಚೆ ನಾನು ಆಲ್ರೆಡಿ ಡಿಸ್ಕಸ್ ಮಾಡಿದೆ. ಇಟ್ಸ್ ನಾಟ್ ಅಬೌಟ್ ಹೌ ಮಚ್ ಯು ದೇ ಆರ್ ನಾಟ್, ಅವ್ರಿಗೇನು ಆಗಿಲ್ಲ ಈ ವರ್ಷ ವೇಸ್ಟು ಅಂತ ಅನ್ನೋದಲ್ಲ. ನನ್ನ ಎಕ್ಸಾಂಪಲ್ ತೊಗೊಳ್ಳಿ, 8 ವರ್ಷ ನಾನಿದ್ದೆ, 8 ವರ್ಷದಲ್ಲಿ 80,000 ಪೇ ಮಾಡಿದ್ರು, ಸಮ್ ಪಾಯಿಂಟ್ ಆಫ್ ಟೈಮ್ ಓವರ್ಆಲ್ ಐ ಗೋಟ್ 10 lakhs. ಇಟ್ಸ್ ನಾಟ್ ಇನ್ವೆಸ್ಟ್ಮೆಂಟ್ ಅಂತಲ್ಲ, ವೇಸ್ಟ್ ಅಲ್ಲ, ಅದು ಒಂದಲ್ಲ ಒಂದು ದಿವಸ ಖಂಡಿತ ಯೂಸ್ ಆಗುತ್ತೆ, ನೀವು ಪೇ ಮಾಡಿರೋ ಅಮೌಂಟ್ಗಿಂತ ಜಾಸ್ತಿನೇ ನಿಮಗಾಗುತ್ತೆ. ಆ್ಯಂಡ್ ಪ್ಲಸ್ ಸೆಕೆಂಡ್ ಪಾಯಿಂಟ್ ಏನಂತಂದರೆ ದ್ಯಾಟ್ ಮೂಮೆಂಟ್ ಮ್ಯಾಟರ್ಸ್ ಅ ಲಾಟ್. ಯು ವಿಲ್ ನಾಟ್ ಹ್ಯಾವ್ ಮನಿ, ಯು ಡೋಂಟ್ ಹ್ಯಾವ್ ಟು ಥಿಂಕ್ ಅಬೌಟ್ ಇಟ್. ನನಗೂ ನನ್ನ ಫ್ಯಾಮಿಲಿ ಮೆಂಬರ್ಸ್ಗೆ ಆ ಒಂದು ಸಿಚುವೇಷನಲ್ಲಿ ಯಾವುದೇ ಒಂದು ಫಿನಾನ್ಷಿಯಲ್ ಚಿಂತೆ ಇರಲಿಲ್ಲ. ವಿ ವೆರ್ ಇನ್ ದಿ ಟಾಪ್ ಮೋಸ್ಟ್ ಬೆಸ್ಟ್ ಸಿಚುವೇಷನ್ಸ್ ಇನ್ ಸೇಯಿಂಗ್ ದ್ಯಾಟ್ ಯು ನೋ ಹೌ ಮಚ್ ಎವರ್ ಲೆಟ್ ಇಟ್ ಹ್ಯಾಪನ್,
ಎಷ್ಟಾದ್ರೂ ಆಗಲಿ ಏನಾದರೂ ಆಗಲಿ ಯು ಗೋ ಹೆಡ್ ವಿತ್ ಇನ್ವೆಸ್ಟ್ಮೆಂಟು ಅಂತಲೇ ಹೇಳಿದ್ದು. ಸೊ ಜಸ್ಟ್ ಗಿವ್ ಮಿ ಅ ಮೂಮೆಂಟ್, ಐ ವಿಲ್ ಬಿ ಬ್ಯಾಕ್. ಸೊ ಥ್ಯಾಂಕ್ ಯು. ಸೊ ಆ ಸಲುವಾಗಿ ಇಟ್ಸ್ ವೆರಿ ಇಂಪಾರ್ಟೆಂಟ್ ದ್ಯಾಟ್ ವಿ ಡೂ ಆನ್ ಇನ್ವೆಸ್ಟ್ಮೆಂಟ್ ಆನ್ ದಿ ಹೆಲ್ತ್ ಇನ್ಶೂರೆನ್ಸ್, ಸೊ ದ್ಯಾಟ್ ಯುವರ್ ಫ್ಯಾಮಿಲಿ ಇಸ್ ಸೆಕ್ಯೂರ್ಡ್, ಯು ಆರ್ ಸೆಕ್ಯೂರ್ಡ್. ನಿಮ್ಗೆ ಯಾವುದೇ ಒಂದು ಕಾರಣದಲ್ಲಿ, ಯಾವುದೇ ಒಂದು ಸನ್ನಿವೇಶದಲ್ಲಿ, ಯಾವುದೇ ಒಂದು ಸಂದರ್ಭದಲ್ಲಿ ನಿಮಗೆ ಆ ಫಿನಾನ್ಷಿಯಲ್ ಯೋಚನೆ ಬರಲ್ಲ. ಏನೇ ಆದ್ರೂ ಓಕೆ ನಮ್ಮ ಹತ್ರ ಆಲ್ರೆಡಿ ಇದೆ, ಕಣ್ಣು ಮುಚ್ಕೊಂಡು ಹೋಗಿ ಅಂತ. ಎಷ್ಟೋ ಇನ್ಶೂರೆನ್ಸ್ ಕಂಪನಿಗಳು ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ಕೊಡ್ತಾರೆ. ನೀವು ಎಂಟ್ರ್ ಆಗ್ತೀರ, ಜಸ್ಟ್ ಅಡ್ಮಿಷನ್ ಫೀಸ್ ಪೇ ಮಾಡಿ, ಅವ್ರ ಇನ್ಶೂರೆನ್ಸ್ ಪ್ರೊಸೆಸ್ ಮಾಡ್ತಾರೆ. ರೆಸ್ಟ್ ಯು ಡೋಂಟ್ ಟೇಕ್ ಎನಿ ಟೆನ್ಷನ್ ಅಬೌಟ್ ಇಟ್. ದೇ ವಿಲ್ ಅವರೆಲ್ಲ ಕೇರ್ ಮಾಡಿಕೊಂಡು, ಯು ವಿಲ್ ಹ್ಯಾವ್ ಟು ಪೇ ಮಿನಿಮಲ್ ಅಮೌಂಟ್ ವೆನ್ ಯು ಕಮ್ ಬ್ಯಾಕ್, ವಿಚ್ ಇಸ್ ನಾಟ್ ಕವರ್ಡ್ ಇನ್ ದಿ ಪಾಲಿಸೀಸ್ ಅಂತ. ಸೊ ಯು ಡೋಂಟ್ ಗೆಟ್ ಕೇರ್ ಅಬೌಟ್ ಇಟ್. ಸೊ ದ ಪಾಯಿಂಟ್ ಏನಂತಂದರೆ, ಇದರಲ್ಲಿ ಯು ಆರ್ ಅಟ್ ಪೀಸ್ ಇನ್ ಸ್ಪೈಟ್ ಆಫ್ ಇನ್ ಅ ಬ್ಯಾಡ್ ಸಿಚುವೇಶನ್. ಯುವರ್ ಫ್ಯಾಮಿಲಿ ಇಸ್ ಅಟ್ ಪೀಸ್ ಇನ್ ಸ್ಪೈಟ್ ಆಫ್ ಇನ್ ದಿಸ್ ಬ್ಯಾಡ್ ಸಿಚುವೇಶನ್. ನನ್ನ ಓನ್ ಎಕ್ಸ್ಪೀರಿಯನ್ಸ್ ಇಂದ ಹೇಳ್ತಾ ಇದ್ದೀನಿ. ಸೊ ಯು ಕ್ಯಾನ್ ಫೋಕಸ್ ಆನ್ ಅದರ್ ಥಿಂಗ್ಸ್ ಟು ಟೇಕ್ ಅ ಡಿಸಿಷನ್ ಇನ್ ಸ್ಪೈಟ್ ಆಫ್ ರನ್ನಿಂಗ್ ಬಿಹೈಂಡ್ ದ ಮನಿ ಆರ್ ಟು ಅರೇಂಜ್ ದ ಮನಿ. ಇಟ್ಸ್ ವೆರಿ ಇಂಪಾರ್ಟೆಂಟ್. ಆ ಒಂದು ಸಿಚುವೇಶನ್ ಫೇಸ್ ಮಾಡಿದ್ರೆ ಮಾತ್ರ ಗೊತ್ತಾಗುತ್ತೆ. ಅಕಸ್ಮಾತ್ ಫಿನಾನ್ಷಿಯಲಿ ನಮಗೆ ಸ್ಟ್ರಾಂಗ್ ಇಲ್ಲ ಅಂತಂದರೆ, ಯು ವಿಲ್ ಬಿ ಫೋಕಸಿಂಗ್ ಆನ್ ಅರೇಂಜಿಂಗ್ ದಿ ಫಿನಾನ್ಷಿಯಲ್ ಥಿಂಗ್ಸ್, ಗೆಟಿಂಗ್ ಡಿಸಪಾಯಿಂಟೆಡ್ ಫ್ರಮ್ ನಾಟ್ ಮೆನಿ ಪೀಪಲ್, ನಾಟ್ ನೋಯಿಂಗ್ ವಾಟ್ ಟು ಡೂ, ವಿಚ್ ವಿಲ್ ನಾಟ್ ಅಲೋ ಯು ಟು ಟೇಕ್ ಅ ಪ್ರಾಪರ್ ಡಿಸಿಷನ್. ಸೊ ಎಷ್ಟೋ ಒಂದು ಕಷ್ಟ ಆಗುತ್ತೆ. ಸೊ ಇಫ್ ಇಟ್ ಇಸ್ ಟೇಕನ್ ಕೇರ್, ಯು ವಿಲ್ ಫೋಕಸ್ ಆನ್ ಅದರ್ ಆಸ್ಪೆಕ್ಟ್ ಇಸ್ ವೆರಿ ಇಂಪಾರ್ಟೆಂಟ್ ದ್ಯಾನ್ ಮನಿ, ಆ್ಯಂಡ್ ಯು ವಿಲ್ ಎಂಡ್ ಅಪ್ ಇನ್ ಎ ಗುಡ್ ಪೊಸಿಷನ್ ಅಂತ ಹೇಳ್ಬೋದು. ಸೊ ದ್ಯಾಟ್ ಪರ್ಸ್ಪೆಕ್ಟಿವ್, ದ ಟೇಕ್ ಅವೇ ಆಫ್ ದಿಸ್ ಪರ್ಟಿಕ್ಯುಲರ್ ಪಾಯಿಂಟ್ ಬಿಫೋರ್ ಐ ಗೋ ಇನ್ ಟು ಅದರ್ ಪಾಯಿಂಟ್ ಇಸ್, ವಿತ್ ಇನ್ ಹೆಲ್ತ್ ಅಂದರೆ ದಯವಿಟ್ಟು ಎಲ್ಲ ಕಾರ್ಪೊರೇಟ್ ಕಂಪನಿ ಕಾರ್ಪೊರೇಟ್ ಅಲ್ಲಿ ಕೆಲಸ ಮಾಡ್ತಿರೋ ಫ್ರೆಂಡ್ಸ್ಗಳು ಎಲ್ಲರಿಗೂ, ನೀವೆಲ್ಲರೂ ಇನ್ ಕೇಸ್ ಏನಾದ್ರು ಪೇರೆಂಟ್ಸ್ನ ಇಲ್ಲ ಇನ್ಲಾಸ್ನ ನೀವು ಮಾಡಿಲ್ಲ ಅಂದರೆ ಆಪ್ಷನ್ಸ್ ಇದೆ, ದಯವಿಟ್ಟು ಮಾಡಿ. ಬಿಕಾಸ್ ಐ ಹ್ಯಾವ್ ಆಲ್ರೆಡಿ ಎಕ್ಸ್ಪ್ಲೇನ್ ದ ಬೆನಿಫಿಟ್ಸ್. ನೌ ವೈ ಐ ಆಮ್ ಸೇಯಿಂಗ್ ದಟ್, ಏನಕ್ಕೆ ಹೇಳ್ತಾ ಇದ್ದೀನಿ, ನೀವು ನಾಮಿನೇಟ್ ಮಾಡಿ ಕಾರ್ಪೊರೇಟ್ ಅಲ್ಲಿ ಮಾಡೋರು ಆಚೆ ಏನಕ್ಕೆ ಮಾಡಿ ಆಚೆ ಏನು ಡಿಫ್ರೆನ್ಸ್ ಅಂತಂದರೆ, ಸೊ ನೀವು ಇಲ್ಲಿ ಐ ಮೇಡ್ ಅ ಪಾಯಿಂಟ್ ಸ್ಟೇಟಿಂಗ್ ಏನಂತಂದರೆ, ಇಲ್ಲಿ ನೀವು ಜಸ್ಟ್ ಆ್ಯಡ್ ಮಾಡಿ ದೇ ವಿಲ್ ಬಿ ರಿಜಿಸ್ಟರ್ಡ್ ಆ್ಯಂಡ್ ದೇ ವಿಲ್ ಬಿ ಇಶ್ಯೂಡ್ ಅ ಪಾಲಿಸಿ. ಹೊರಗಡೆ ನೀವು ಪಾಲಿಸಿ ತೊಗೊಬೇಕು ಅಂದರೆ ಫಸ್ಟು ಯು ನಾಟ್ ಗೆಟ್ ದ ಸೇಮ್ ಪ್ರೈಸ್. ಲೆಟ್ಸ್ ಎ ಫಾರ್ ಎನ್ ಎಕ್ಸಾಂಪಲ್, ಐ ಪೇಡ್ 8,000 ಫಾರ್ ಒನ್ ಆಫ್ ಮೈ ಫ್ಯಾಮಿಲಿ ಮೆಂಬರ್ಸ್ ಬೈ ಆ್ಯಡಿಂಗ್ ಎ ಪರ್ಸನ್. ನಾನು ಆಚೆ ಹೋಗಿ ಆ ಪರ್ಸನ್ಗೆ ಇನ್ಶೂರೆನ್ಸ್ ತೊಗೊಬೇಕು ಅಂದರೆ, ಆ ಒಂದು ಪರ್ಸನ್ಗೆ 100% ಒನ್ ಥಿಂಗ್ ಫಸ್ಟ್ ಆ್ಯಂಡ್ ಪ್ರೈಮರಿ ಥಿಂಗ್, ದ ಪ್ರೀಮಿಯಂ ವಿಲ್ ಬಿ ವೆರಿ ಹೈ. ಇಟ್ಸ್ ಇಟ್ ನಾಟ್ ಬಿ 8,000 ಬಿಕಾಸ್ ದಟ್ ಇಟ್ ಮ್ಯಾಟರ್ಸ್ ಆನ್ ದಿ ಏಜ್. ಓಕೆನಾ? ಸೊ 8,000 ಅಂತೂ ಇರಲ್ಲ, ಇಟ್ ವಿಲ್ ಬಿ ಡೆಫಿನೆಟ್ಲಿ 18,000, 20,000. ಪಾಯಿಂಟ್ ನಂಬರ್ ಒನ್. ಪಾಯಿಂಟ್ ನಂಬರ್ ಟು, ನಾಟ್ ನೆಸೆಸರಿಲಿ ದಟ್ ಯುನೋ ದ ಪಾಲಿಸಿ ವಿಲ್ ಬಿ ಇಶ್ಯೂಡ್, ಬಿಕಾಸ್ ಏಜ್ಡ್ ಪರ್ಸನ್ಗೆ ಪಾಲಿಸಿ ಇಶ್ಯೂ ಮಾಡೋದಕ್ಕಿಂತ ಮುಂಚೆ ದೇ ವಿಲ್ ಅಂಡರ್ಗೋ ಎ ಮೆಡಿಕಲ್ ಎಕ್ಸಾಮಿನೇಷನ್ಸ್. ಬೈ ಡಿಫಾಲ್ಟ್ ವಿ ನೋ ಆಲ್ ಇನ್ ಆಲ್ ದಿಸ್ ಫಾರ್ ಆಲ್ ವಿ ನೋ ದ್ಯಾಟ್ ಈ ಜನ್ರೇಷನಲ್ಲಿ ಯಾವ್ದಾದ್ರು ಒಂದಾದ್ರೂ ಒಂದು ಪ್ರಾಬ್ಲಮ್ ಇದ್ದೇ ಇದೆ. ಬಿ ಪಿ ಇರುತ್ತೆ, ಶುಗರ್ ಇರುತ್ತೆ, ಕೊಲೆಸ್ಟ್ರಾಲ್ ಇರುತ್ತೆ, ಎಕ್ಸೆಟ್ರಾ ಎಕ್ಸೆಟ್ರಾ ಎಕ್ಸೆಟ್ರಾ. ಕೆಲವೊಬ್ಬರಿಗೆ ಹಾರ್ಟ್ ಪ್ರಾಬ್ಲಮ್ ಇರುತ್ತೆ, ಕೆಲವೊಬ್ಬರಿಗೆ ಸ್ಟ್ರೋಕ್ ಪ್ರಾಬ್ಲಮ್ ಇರುತ್ತೆ. ಸೊ ಇದೆಲ್ಲ ಇತ್ತು ಅಂದರೆ ಪಾಲಿಸಿ ಇಶ್ಯೂನೇ ಮಾಡಲ್ಲ. ಸೊ ಇಫ್ ಯು ವಾಂಟ್ ಟು ರಿಜಿಸ್ಟರ್ ಆಲ್ಸೋ, ಯು ವಿಲ್ ನಾಟ್ ಗೆಟ್ ರಿಜಿಸ್ಟರ್, ಯು ವಿಲ್ ನಾಟ್ ಬಿ ಏಬಲ್ ಟು ಗೆಟ್ ಅ ಪಾಲಿಸಿ ಫಾರ್ ದ ಪರ್ಸನ್ ಹೂಮ್ ಯು ಆರ್ ಥಿಂಕಿಂಗ್. ಬಟ್ ಕಾರ್ಪೊರೇಟ್ ಕಂಪನಿಯಲ್ಲಿ ಅದೆಲ್ಲ ಸ್ಪೆಷಲ್, ಅದು ಹಂಗಾಗಲ್ಲ. ಯು ಜಸ್ಟ್ ನಾಮಿನೇಟ್, ಜಸ್ಟ್ ಬಿಕಾಸ್ ಯು ಆರ್ ಅನ್ ಎಂಪ್ಲಾಯಿ, ದೇ ಸೆಕ್ಯೂರ್ ಅವರ್ ಫ್ಯಾಮಿಲಿ. ಸೊ ಐ ಡೋಂಟ್ ಥಿಂಕ್ ದಿಸ್ ಯು ವಿಲ್ ಗೆಟ್ ಅ ಬೆಟರ್ ಆಪರ್ಚುನಿಟಿ ದೆನ್ ದಿಸ್ ಟು ಸೆಕ್ಯೂರ್ ಯುವರ್ ಫ್ಯಾಮಿಲಿ ಇಫ್ ಯು ಆರ್ ವರ್ಕಿಂಗ್ ಫಾರ್ ಕಾರ್ಪೊರೇಟ್ ಕಂಪನಿ. ಫರ್ಗೆಟ್ ಅಬೌಟ್ ದ ಸಮ್ ಅಶ್ಯೂರ್ಡ್, ಬಟ್ ಡೂ ಗೋ ಅಂಡ್ ರಿಜಿಸ್ಟರ್. ಸೊ ದಟ್ಸ್ ವೈ ಐ ಸ್ಪೆಸಿಫೈಲಿ, ದಟ್ಸ್ ವೈ ಐ ಪಾಯಿಂಟೆಡ್ ಔಟ್ ಆನ್ ಕಾರ್ಪೊರೇಟ್ ಪೀಪಲ್, ಪ್ಲೀಸ್ ಡೂ ಗೋ ಟು ರಿಜಿಸ್ಟರ್ಡ್ ಆಸ್ ಮಚ್ ಆಸ್ ಪಾಸಿಬಲ್ ಇಫ್ ಯು ಆರ್ ಅಲೌಡ್ ಟು ನಾಮಿನೇಟ್ ಅಂತ. ಸೊ ನಾವು ಇಫ್ ಪರ್ಸನ್ ವಾಸ್ ನಾಟ್ ವರ್ಕಿಂಗ್ ಇನ್ ಅ ಕಾರ್ಪೊರೇಟ್, ಐ ಥಿಂಕ್ ಸ್ಟಿಲ್ ಇಟ್ಸ್ ವರ್ತ್ to invest outside, but decide upon a certain amount. And I think this is better to have a 2 lakhs on satya ivagira range alli. So don't think that, you know, your 2 lakhs spend maarde nanu, I'm paying like 5,000, 6,000 premium, 2 lakh ashte nanga should, or 8,000 premium, 2 lakh ashte should anta la yoshana maadidre. If you get hospitalized, I'm sure avrugunu nimgunu adhe apply agutte. You can claim certain benefits like dental treatment ಗೆ ಒಂದು 6,000 ಆಗಿರ್ಬೋದು, ಫಾರ್ ಸ್ಮಾಲ್ ಹಾಸ್ಪಿಟಲೈಸೇಷನ್ಗೆ 1,000 ಆಗಿರ್ಬೋದು, ವರ್ಷಕ್ಕೆ ಒಂದು 3-4 ಚೆಕಪ್ ಆಗಿರ್ಬೋದು, ಕ್ಲೀನಿಂಗ್ ಇರ್ಬೋದು, 5 ಚೆಕಪ್ ಇರ್ಬೋದು, ಈ ಥರ ಬೇಜಾನ್ ಫೆಸಿಲಿಟೀಸ್ ಇರುತ್ತೆ. ಯು ಹ್ಯಾವ್ ಟು ಸ್ಪೆಂಡ್ ಟೈಮ್ ಐ ಚೂಸ್ ದ ಬೆಸ್ಟ್ ಹೆಲ್ತ್ ಇನ್ಶೂರೆನ್ಸ್ ಆ್ಯಂಡ್ ಸಿ ದ್ಯಾಟ್ ಯು ನೋ ಇಟ್ಸ್ ಬಿನ್ ಟೇಕನ್ ಕೇರ್. ಸೊ ಇವಾಗ ಇನ್ಶೂರೆನ್ಸ್ ತಗೊಳ್ಳೋದಲ್ಲಿ ಇಟ್ಸ್ ವೆರಿ ಇಂಪಾರ್ಟೆಂಟ್ ಯು
ಆಸ್ಕ್ ಇಂಡಿವಿಜುವಲಿ ತಗೊಬೇಕಾದ್ರೆ ಆಗಿರ್ಬೋದು, ಕಾರ್ಪೊರೇಟ್ ಕಂಪನಿಯಲ್ಲಿ ಇರೋರಿಗೆ ಜಸ್ಟ್ ಗೆಟ್ ಟು ನೋ. ಫಾರ್ ಕಾರ್ಪೊರೇಟ್ ಕಂಪನಿ ಪೀಪಲ್ ಅಲ್ಲಿರೋರಿಗೆ ಜಸ್ಟ್ ಇಟ್ಸ್ ಅನ್ FII ಇನ್ಫಾರ್ಮೇಶನ್, ಅಂದರೆ ಫಾರ್ ಯುವರ್ ಇನ್ಫಾರ್ಮೇಶನ್ ನೀವು ತಿಳ್ಕೊಬೇಕು. ಇಲ್ಲಿ ಇಂಡಿವಿಜುವಲ್ ತಗೊಳ್ಳೋರಿಗೆ ದೇ ನೀಡ್ ಟು ಸೀರಿಯಸ್ಲಿ ಥಿಂಕ್ ಅಬೌಟ್ ಇಂಟ್ ಆ್ಯಂಡ್ ಪರ್ಚೇಸ್. ಏನಪ್ಪ ಅದು ಅಂತಂದರೆ ಗೋ ಫಾರ್ ಫ್ಲೋಟರ್ ಪಾಲಿಸಿ. ಸೊ ವಾಟ್ ಈಸ್ ಅ ಫ್ಲೋಟರ್ ಪಾಲಿಸಿ ಅಂದರೆ, ಫಾರ್ ಎಕ್ಸಾಂಪಲ್, ಇವಾಗ ನಾನು ಒಂದು ಕಂಪ್ನಿ ಕೆಲಸ ಮಾಡ್ತಾ ಇದ್ದೀನಿ. ಸೊ ಬೈ ಡಿಫಾಲ್ಟ್ ಆಗಿ ನಾನು ನನ್ನ ಹೆಂಡತಿ ಕವರ್ ಆಗಿರ್ತೀನಿ. ಸೊ ನನ್ನ ಮಕ್ಕಳಿದ್ರೆ ನನ್ನ ಮಕ್ಕಳು ಕವರ್ ಆಗಿರ್ತಾರೆ. ಸೊ ನನಗೆ ಈ ವರ್ಷಕ್ಕೆ ಸಮ್ ಅಶ್ಯೂರ್ಡ್ ಅಂತ ಹೇಳ್ಬಿಟ್ಟು ಬಂದು 2 ಲಕ್ಷ ಕೊಡ್ತಾರೆ. ನನ್ನ ವೈಫ್ಗೆ 2 ಲಕ್ಷ ಕೊಡ್ತಾರೆ, ನಾನು ನನ್ನ ಮಗುಗೆ 2 ಲಕ್ಷ ಕೊಡ್ತಾರೆ, ಟೋಟಲಿ 6 ಲಕ್ಷ ಕೊಡ್ತಾರೆ. ನಾನು ಇವಾಗ ನನ್ನ ತಂದೆನ ಆ್ಯಡ್ ಮಾಡಿರ್ತೀನಿ, ನನ್ನ ತಾಯಿನ ಆ್ಯಡ್ ಮಾಡಿರ್ತೀನಿ. ಸೊ ನನ್ನ ತಂದೆಗೆ 2 ಲಕ್ಷ, ನನ್ನ ತಾಯಿಗೆ 2 ಲಕ್ಷ. ಸೊ ಟೋಟಲ್ ಆಗಿ 5 ಜನಕ್ಕೆ ಸೇರಿ 10, 5 ಜನಕ್ಕೆ ಸೇರಿ 2 2 2 6, ನಮ್ಮ ಅದು 2 2 3 ಜನಕ್ಕೆ 6, ಮತ್ತು ನನ್ನ ತಂದೆಗೆ 1 2 8, ಆಮೇಲೆ ನನ್ನ ತಾಯಿಗೆ 1 2 10. ಸೊ 10 ಲಕ್ಷ ಇದೆ ಟೋಟಲ್ ಆಗಿ. ಇವಾಗ ಯಾರಾದರೂ ಒಬ್ಬರು ಅಡ್ಮಿಟ್ ಆದರೆ, ಯಾರಾದ್ರೂ ಒಬ್ರಿಗೆ ಏನಾದ್ರು ಒಂದು ಅನಾಹುತ ಆದರೆ, ಈ ಒಂದು 10 ಲಕ್ಷನೂ ಆ 1 ಪರ್ಸನ್ನ ಯೂಸ್ ಮಾಡ್ಕೊಬೋದು. ಈ 10 ಲಕ್ಷನೂ 1 ಪರ್ಸನ್ಗೆ ಯೂಸ್ ಮಾಡ್ಕೊಬೋದು. ಅದೇ ಫ್ಲೋಟರ್ ಪಾಲಿಸಿ ಅಂತ ಕರೀತಾರೆ. ದಿಸ್ ಇಸ್ ಅ ವೆರಿ ಒನ್ ವೆರಿ ಗುಡ್ ಫೀಚರ್. ಸೊ ಅರ್ಲಿಯರಲ್ಲಿ ಹೆಂಗಿತ್ತು ಅಂತಂದರೆ, ನಾನು ಅಡ್ಮಿಟ್ ಆದರೆ ನನಗಿರೋದು 2 ಲಕ್ಷ. ಸೊ 2 ಲಕ್ಷದ ಮೇಲೆ ಬಿಲ್ ಹೋದರೆ ನಾನೇ ಪೇ ಮಾಡಬೇಕಾಗಿತ್ತು. ಇವಾಗ ಹಂಗಲ್ಲ, ನಾನು ಅಡ್ಮಿಟ್ ಆದರೆ ನಾನು 2 ಲಕ್ಷ ನನ್ನ ಹೆಂಡತಿ ಅಮೌಂಟ್ನ ಯೂಸ್ ಮಾಡ್ಕೊಬೋದು, ನನ್ನ ಮಕ್ಕಳು ಅಮೌಂಟ್ ಯೂಸ್ ಮಾಡ್ಕೊಬೋದು, ನನ್ನ ತಂದೆ ಅಮೌಂಟ್ ಯೂಸ್ ಮಾಡ್ಬೋದು, ನನ್ನ ತಾಯಿ ಅಮೌಂಟ್ ಯೂಸ್ ಮಾಡ್ಬೋದು. ದಿಸ್ ಇಸ್ ಕಾಲ್ಡ್ ಫ್ಲೋಟರ್ ಪಾಲಿಸಿ. ಸೊ ಇಂಡಿವಿಜುವಲಿ ತೊಗೊತಾ ಇದ್ದರೆ ಪ್ಲೀಸ್ ಗೋ ಫಾರ್ ದಿಸ್ ಫ್ಲೋಟರ್ ಪಾಲಿಸಿ. ಸೊ ದಟ್ಸ್ ಅಬೌಟ್ ಹೆಲ್ತ್ ಇನ್ಶೂರೆನ್ಸ್. ನೌ ಐ ಹ್ಯಾವ್ ಅನ್ ಅದರ್ ಇನ್ಫಾರ್ಮೇಶನ್ ಫಾರ್ ದ ಪೀಪಲ್ ಹೂ ಆರ್ ಜಾಯ್ನಿಂಗ್ ಇನ್ ಟು ಅ ನ್ಯೂ ಕಂಪನಿ. ಸೊ ನಾವೆಲ್ಲರೂ ಹೆಂಗೆ ಕೆಲಸಕ್ಕೆ ಸೇರ್ತೀವಿ ಅಂತಂದರೆ, ಇಟ್ಸ್ ಜಸ್ಟ್ ಅನ್ ಇನ್ಫಾರ್ಮೇಷನ್, ಇಟ್ಸ್ ಮೈ ಅಂಡರ್ಸ್ಟ್ಯಾಂಡಿಂಗ್, ಇಟ್ ಮೈಟ್ ಬಿ ಟೋಟಲಿ ನಾನ್ ಸೆನ್ಸ್ ಫಾರ್ ಅದರ್ಸ್, ಬಟ್ ಇಫ್ ಇಟ್ ಇಸ್ ರಿಯಲಿ ಮೇಕಿಂಗ್ ಸೆನ್ಸ್, ಐ ಥಿಂಕ್ ಇಟ್ಸ್ ಗುಡ್. ಸೊ ಏನಂತಂದರೆ, ಲೆಟ್ಸ್ ಸೇ ನನಗೊಂದು ಆಪರ್ಚುನಿಟಿ ಸಿಕ್ಕಿದೆ, ಐ ಹ್ಯಾವ್ ಗಾಟ್ ಅನ್ ಆಪರ್ಚುನಿಟಿ ಇನ್ IBM ಆ್ಯಂಡ್ ವಿಪ್ರೋ. ಸೊ ನಾನು ಒಂದು ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಇವಾಗ. ಈ ಕಂಪನಿಯಲ್ಲಿ ನನಗೆ ಈ ಥರ ಒಂದು ಫ್ಲೋಟರ್ ಪಾಲಿಸಿ ಆಪರ್ಚುನಿಟಿ ಇದೆ, ವೇರ್ ಐ ಮೀನ್ ದಿಸ್ ಇಸ್ ಕಾಲ್ಡ್ ಆಫ್ ಬೊಕ್ಕೆ ಆಫ್ ಬೆನಿಫಿಟ್ಸ್ ಅಂತ ಕರೀತಾರೆ. ಬೇರೆ ಕಂಪನಿಯಲ್ಲಿ ಇಟ್ ಕ್ಯಾನ್ ಬಿ ಟರ್ಮ್ಡ್ ಅಸ್ ಡಿಫ್ರೆಂಟ್, ಬೊಕ್ಕೆ ಆಫ್ ಬೆನಿಫಿಟ್ಸ್ ಅಂತ ಕರೀತಾರೆ ನನ್ನ ಕಂಪನಿಯಲ್ಲಿ. ಸೊ ನನಗೆ ಇದು 10 ಲಕ್ಷ ಕೊಡ್ತಾ ಇದ್ದಾರೆ, ವಿಚ್ ಮೀನ್ಸ್ ಐ ಹ್ಯಾವ್ ಆ್ಯಡೆಡ್ ಮೀ, ಮೈ ವೈಫ್ ಆ್ಯಂಡ್ ಮೈ ಇನ್ಲಾಸ್ ಆ್ಯಂಡ್ ಮೈ ಪೇರೆಂಟ್ಸ್ ಅಂತ ಅಂದ್ಕೊಳ್ಳಿ. ಸೊ ಐ ಗೆಟ್ 10 ಲ್ಯಾಕ್ಸ್ ಆಫ್ ಪರ್ ಇಯರ್ ಮೆಡಿಕಲ್ ಇನ್ಶೂರೆನ್ಸ್, ಇನ್ ಕೇಸ್ ಇಫ್ ದೇರ್ ಇಸ್ ಎನಿಥಿಂಗ್ ದಟ್ ಹ್ಯಾಪನ್ಸ್ ಟು ಮೈ ಫ್ಯಾಮಿಲಿ, ಇಲ್ಲ ಯಾರು ಒಬ್ರಿಗೆ ಇದರಲ್ಲಿ ಇರೋದಾದರೆ, ದೇ ವಿಲ್ ಬಿ ಕವರ್ಡ್ ಫಾರ್ 10 ಲ್ಯಾಕ್ಸ್, ವಿಚ್ ಇಸ್ ಅ ವೆರಿ ಹ್ಯೂಜ್ ಅಮೌಂಟ್, ವಿಚ್ ಐ ಕ್ಯಾನ್ ಡೆಫಿನೆಟ್ಲಿ ನಾಟ್ ಸೇವ್ ಇನ್ 1 ಇಯರ್, ರೈಟ್? ಸೊ ಬೈ ಇನ್ವೆಸ್ಟಿಂಗ್ ಲೆಸ್ ಅಮೌಂಟ್, ಬೈ ಇನ್ವೆಸ್ಟಿಂಗ್ ಪ್ರಾಬಬ್ಲಿ ಐ ಆಮ್ ಇನ್ವೆಸ್ಟಿಂಗ್ ಕ್ಲೋಸ್ ಟು 25,000 ಪರ್ ಇಯರ್, ಆ್ಯಂಡ್ ಐ ಹ್ಯಾವ್ ಬೀನ್ ಕವರ್ಡ್ ಫಾರ್ 10 ಲ್ಯಾಕ್ಸ್, ವಿಚ್ ಇಸ್ ರಿಯಲಿ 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 ಬೆಸ್ಟ್. ಐ ಡೋಂಟ್ ಗೆಟ್ ಇನ್ ಎನಿ ಇನ್ವೆಸ್ಟ್ಮೆಂಟ್ ಇನ್ ದ ಮಾರ್ಕೆಟ್ ಆರ್ ಇನ್ ಯಾವುದೇ ಒಂದು ಸೇವಿಂಗ್ಸ್ ಅಲ್ಲೂ ನಾನು ಮಾಡೋಕ್ಕಾಗಲ್ಲ. ಸೊ ನನಗೆ ಇವಾಗ ಐ ಆಮ್ ಗೆಟಿಂಗ್ ಅನ್ ಆಪರ್ಚುನಿಟಿ ಇನ್ ವಿಪ್ರೋ, ಐ ಆಮ್ ಗೆಟಿಂಗ್ ಅನ್ ಆಪರ್ಚುನಿಟಿ ಇನ್ ಲೆಟ್ಸ್ ಅನ್ IBM. ಸೊ ನನಗೆ ಇಲ್ಲಿ ಒಂದು 10 ಲಕ್ಷ ಸ್ಯಾಲ್ರಿ ಅಂತ ಅಂದ್ಕೊಳ್ಳಿ, ಐ ಆಮ್ ಗೆಟಿಂಗ್ ದೇರ್ 11 ಲ್ಯಾಕ್ ಸ್ಯಾಲ್ರಿ ಇನ್ IBM, ಐ 12 ಲ್ಯಾಕ್ ಸ್ಯಾಲ್ರಿ ಇನ್ ವಿಪ್ರೋ, ಓಕೆನಾ? ಸೊ ಬೈ ಡಿಫಾಲ್ಟ್ ಎವ್ರಿ ಒನ್ ವಿಲ್ ಥಿಂಕ್ ದ್ಯಾಟ್ ಯು ನೋ ಲೆಟ್ಸ್ ಗೋ ಟು ವಿಪ್ರೋ, ಸಾರಿ, ವೇರ್ ದೇರ್ ಗೆಟಿಂಗ್ 12 ಲ್ಯಾಕ್ಸ್, IBMಗೆ ಬಂದು 11 ಲ್ಯಾಕ್ಸ್ ಕೊಡ್ತಾ ಇದ್ದಾರೆ. ಇಟ್ಸ್ ವೆರಿ ಇಂಪಾರ್ಟೆಂಟ್, ಪ್ಲೀಸ್ ಪ್ಲೀಸ್ ಡೂ ರೀಡ್ ಬೊಕ್ಕೆ ಆಫ್ ಬೆನಿಫಿಟ್ಸ್ನ ಓದಿ. ನೋ ಡೌಟ್ ಏನೋ IBM ಇಸ್ ಅ ಗುಡ್ ಕಂಪನಿ, ವಿಪ್ರೋ ಇಸ್ ಅ ಗುಡ್ ಕಂಪನಿ. ನಿಮ್ಗೇನೋ ಸ್ಪೆಸಿಫಿಕ್ಕಾಗಿ ಏನಾದರೂ ಡೆಸಿಗ್ನೇಷನ್ ತುಂಬ ಪ್ಯಾಷನೇಟ್ ಆಗಿದ್ದಿ, ಇಫ್ ಯು ಗೆಟ್ ಅ ಡೆಸಿಗ್ನೇಷನ್, ಐ ಡೋ ನಾಟ್ ಹ್ಯಾವ್ ಎನಿಥಿಂಗ್ ಟು ಸೇ, ಬಟ್ ಯು ಆರ್ ಬೋತ್ ಡೆಸಿಗ್ನೇಷನ್ ಆರ್ ಸೇಮ್, ಮೋರ್ಲೆಸ್ ದ ಸೇಮ್, ಯು ಫೀಲ್ ದ್ಯಾಟ್ ಯು ನೋ ವಿಪ್ರೋ ಇಸ್ ಓಕೆ ಕಂಪನಿ, IBM ಇಸ್ ಐ ಮೀನ್ ಬೋತ್ ಆರ್ ಗುಡ್ ಕಂಪನಿ, ಬಟ್ ವಿಪ್ರೋ ಇಸ್ ಪೇಯಿಂಗ್ 11,000, ಸಾರಿ, IBM ಇಸ್ ಪೇಯಿಂಗ್ 11,000, ವಿಪ್ರೋ ಇಸ್ ಪೇಯಿಂಗ್ 12,000. ಸೊ ಬೈ ಡಿಫಾಲ್ಟ್ ಆ ಕಣ್ಗೆ ಹೋಗ್ಬಿಟ್ಟು ವಿಪ್ರೋ ಹೋಗೋದು ಅಲ್ಲ, ಸಿ ಬೊಕ್ಕೆ ಆಫ್ ಬೆನಿಫಿಟ್ಸ್, ಸಿ ಆಲ್ ದ ಬೆನಿಫಿಟ್ಸ್ ದಟ್ ಯು ಗೆಟ್ ಲೈಕ್ ಸ್ವೆಡೆಕ್ಸೋಸ್, ಟ್ಯಾಕ್ಸ್ ಸೇವಿಂಗ್ಸ್, ಯುನೋ ಸರ್ಟನ್ ಅಲವೆನ್ಸಸ್, ಟೂರ್ ಅಲವೆನ್ಸಸ್, ಆ್ಯಂಡ್ ವೆರಿ ಇಂಪಾರ್ಟೆಂಟ್ಲಿ ಹೆಲ್ತ್ ಇನ್ಶೂರೆನ್ಸ್. ಸಿ ವಾಟ್ ಇಸ್ ದ ಹೆಲ್ತ್ ಇನ್ಶೂರೆನ್ಸ್, ವಾಟ್ ಈಸ್ ದ ಕ್ಯಾಪ್ ದಟ್ ಇಸ್ ಬಿನ್ ಕವರ್ಡ್, ಇಸ್ ದ್ಯಾಟ್ ಓನ್ಲಿ 2 ಲ್ಯಾಕ್ಸ್ ಪರ್ ಪರ್ಸನ್, ಆರ್ ಇಸ್ ಇಟ್ 10 ಲ್ಯಾಕ್ಸ್ ಫಾರ್ ಫ್ಯಾಮಿಲಿ? ಸೊ ಆ ಥರ ನೋಡಿ, ಇಸ್ ಇಟ್ ಅ ಫ್ಲೋಟರ್ ಪಾಲಿಸಿ? ಲೆಟ್ಸ್ ಸೇ ವಿಪ್ರೋ ಇಸ್ ಗಿಂಗ್ 12 ಲ್ಯಾಕ್ಸ್ ಆ್ಯಂಡ್ ಇಟ್ ಇಸ್ ಸೇಯಿಂಗ್ ದ್ಯಾಟ್ ಯುನೋ ಹೇ ಯು ನೋ ಸತೀಶ್, ಯು ವಿಲ್ ಬಿ ಓನ್ಲಿ ಗೆಟಿಂಗ್ 2 ಲ್ಯಾಕ್ಸ್ ಕವರ್ಡ್, ಆ್ಯಂಡ್ ಯುವರ್ ವೈಫ್ ವಿಲ್ ಗೆಟ್ 2 ಲ್ಯಾಕ್ಸ್ ಕವರ್ಡ್, ಆ್ಯಂಡ್ ಯುವರ್ ಚೈಲ್ಡ್ ವಿಲ್ ಗೆಟ್ 2 ಲ್ಯಾಕ್ಸ್ ಕವರ್ಡ್, ಆ್ಯಂಡ್ ಯುವರ್ ಪ್ಯಾರೆಂಟ್ಸ್ ವಿಲ್ ಗೆಟ್ 2 ಲ್ಯಾಕ್ಸ್ ಕವರ್ಡ್. ಆ್ಯಂಡ್ ವಾಟ್ ಹ್ಯಾಪನ್ಸ್ ಇಫ್ ದರ್ ಇಸ್ ಎನಿಥಿಂಗ್ ದಟ್ ಹ್ಯಾಪನ್ಸ್ ಟು ಬಿಯಾಂಡ್ 2 ಲ್ಯಾಕ್ಸ್, ಯು ಹ್ಯಾವ್ ಟು ಪೇ, ಆ್ಯಂಡ್ ಪ್ರೀಮಿಯಮ್ ಇಸ್ 10,000. ವಿಪ್ರೋ ಐ ಮೀನ್ IBM ಅಲ್ಲಿ ದೇ ಗಿವ್ 11 ಲ್ಯಾಕ್ಸ್, ಎಸ್ ಐ ಸತೀಶ್ ಯು ನೋ ಯು ಪೇ 5,000 ಪರ್ ಇಯರ್ ಫಾರ್ ಪರ್ಸನ್ ಪರ್ ಪರ್ಸನ್ ಆ್ಯಂಡ್ ಯು ಹವ್ ಬಿನ್ ಇಟ್ಸ್ ಅ ಫ್ಲೋಟರ್ ಪಾಲಿಸಿ, ಸೊ ಯು ಹವ್ ಬಿನ್ ಕವರ್ಡ್ ಲೈಕ್ 12 ಲ್ಯಾಕ್ಸ್ ಪರ್ ಇಯರ್. ಸೊ ಜಸ್ಟ್ ಇಮ್ಯಾಜಿನ್, ಆ 1 ಲಕ್ಷಕ್ಕೆ ಆಸೆ ಪಟ್ಟು ನೀವು ಅಲ್ಲಿ ಹೋಗ್ತಾ ಇದ್ದೀರಾ,
you will not save that 1 lakh if you want to save also. ಇಲ್ಲಿ ನಿಮ್ಗೆ ಗೊತ್ತಿಲ್ಲದೆ 12 ಲಕ್ಷ ಸೇವ್ ಮಾಡ್ತಾ ಇದ್ದಾರೆ ಪರ್ ಇಯರ್ಗೆ, ರೈಟ್? ಆರ್ ಇಫ್ ಯು ಟೇಕ್ ಫಾರ್ ಅ ಲಾಂಗ್ ಪೀರಿಯಡ್, ದಿಸ್ 12 ಲ್ಯಾಕ್ಸ್ ಇಸ್ ಆಲ್ಸೋ ಸೇವ್ ಟು ಯು. ಸೊ ಇನ್ ದ್ಯಾಟ್ ಸೆನ್ಸ್, ವೆನ್ ಯು ಆರ್ ಜಾಯ್ನಿಂಗ್ ಅ ಕಂಪನಿ, ಡೂ ರೀಡ್ ದ ಬುಕ್ ಆಫ್ ಬೆನಿಫಿಟ್ಸ್ ಅಂಡ್ ಸಿ. ಬಿಕಾಸ್ ನಾವು ನಾವು ನಡೀತಾರ ಲೈಫ್ ಸ್ಟೈಲಲ್ಲಿ ವಿ ಗೆಟ್ ಆಕ್ಯುಪೈಡ್ ಆ್ಯಂಡ್ ವಿ ಡೋಂಟ್ ಸೇವ್ ಮಚ್ ಇನ್ ದಿಸ್ ಟ್ರೆಂಡ್. ನಾವು ಸೇವಿಂಗ್ ಬಗ್ಗೆ ಅಷ್ಟೊಂದು ಯೋಚನೆ ಮಾಡಲ್ಲ. ವೆನ್ ಯು ಹ್ಯಾವ್ ಎ ಸಾಫ್ಟ್ ಸೇವಿಂಗ್, ವೆನ್ ಯು ಹ್ಯಾವ್ ಎನ್ ಇಡನ್ ಸೇವಿಂಗ್ ವಿಚ್ ಎ ಕಂಪನಿ ಇಸ್ ಗಿವಿಂಗ್, ಮೇಕ್ ಯೂಸ್ ಆಫ್ ಇಟ್ ವಿಥೌಟ್ ನೋಯಿಂಗ್ಲಿ. ಯು ವಿಲ್ ಸೇವ್ ಇಟ್. ಸೊ 12 ಲಕ್ಷ ಸಿಕ್ಕಿದ್ರು ವಾಟ್ ಎವರ್ ಯು ಅರ್ನ್ ಯು ವಿಲ್ ಸ್ಪೆಂಡ್. ಯು ವಿಲ್ ನಾಟ್ ಸೇವ್, ಯು ವಿಲ್ ನಾಟ್ ಸೇವ್ ದಟ್ 1 ಲ್ಯಾಕ್ ಫಾರ್ 12 ಇಯರ್ಸ್ ಅಂಡ್ ಸೇ ಏ ಯು ನೋ ವಾಟ್ ನಾನು 12 ಲಕ್ಷ ಸೇವ್ ಮಾಡಿದ್ದೀನಿ ಇವಾಗ ನನ್ನ ಫ್ಯಾಮಿಲಿ ಸೆಕ್ಯೂರ್ಡ್ ಅಂತ. ಸೊ ಫಾರ್ ದ್ಯಾಟ್ ಆಲ್ಸೋ ಟು ಡೂ ದಟ್ ಆಲ್ಸೋ 12 ವರ್ಷ ಸೇವ್, ಯು ಹ್ಯಾವ್ ಟು ಸ್ಪೆಂಡ್ 10-12 ಇಯರ್ಸ್ ಹಿಯರ್ ಫ್ರಮ್ ದ ಡೇ ಒನ್. ಯು ಆರ್ ಹ್ಯಾವಿಂಗ್ ಎ ವರ್ಚುವಲ್ ಸೇವಿಂಗ್ ಅಂತ ಹೇಳ್ಬೋದು. ಯು ಆರ್ ಹ್ಯಾವಿಂಗ್ ವರ್ಚುವಲ್ ಸೇವಿಂಗ್ ಆಫ್ 12 ಲ್ಯಾಕ್ಸ್ ಫಾರ್ ಯರ್ ಫ್ಯಾಮಿಲಿ. 12 ಲ್ಯಾಕ್ಸ್ ಇಸ್ ಅನ್ ಎಕ್ಸಾಂಪಲ್, ಇಟ್ ಕುಡ್ ಬಿ 6 ಲ್ಯಾಕ್ಸ್, ಇಟ್ ಕುಡ್ ಬಿ 5 ಲ್ಯಾಕ್ಸ್. ಬಟ್ ಮೈ ಪಾಯಿಂಟ್ ಇಸ್ ರೀಡ್ ಬುಕ್ ಆಫ್ ಬೆನಿಫಿಟ್ಸ್ ಅಂಡ್ ಸಿ ವಿಚ್ ಕಂಪನಿ ಇಸ್ ಗಿವಿಂಗ್ ಎ ಬೆಟರ್ ಬುಕ್ ಆಫ್ ಬೆನಿಫಿಟ್ಸ್, ವಿಚ್ ಕಂಪನಿ ಇಸ್ ಗಿವಿಂಗ್ ಎ ಬೆಟರ್ ಬೆನಿಫಿಟ್ಸ್ ಟು ಯು ಫಾರ್ ವಿಚ್ ಇಸ್ ವರ್ಚುವಲ್ ಸೇವಿಂಗ್ಸ್ ವಿಚ್ ಕ್ಯಾನ್ ಸೆಕ್ಯೂರ್ ಯು ಅಂತ. ಸೊ ದಟ್ಸ್ ದ ಪಾಯಿಂಟ್ ಐ ವಾಂಟ್ ಟು ಮೇಕ್. ಸೊ ಈ ಒಂದು ಪಾಯಿಂಟ್ ಲೈಫ್ ಟ್ರಯಾಂಗಲ್ ಅಲ್ಲಿ ಫಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್ ಇಸ್ ಮೆಡಿಕಲ್ ಇನ್ಶೂರೆನ್ಸ್, ದಟ್ ಇಸ್ ಹೆಲ್ತ್ ಇನ್ಶೂರೆನ್ಸ್. ಪ್ಲೀಸ್ ಎನ್ಶೂರ್ ದಟ್ ನೀವೇನಾದ್ರು ಮಾಡಿಲ್ಲ ಅಂತಂದರೆ, ಪರ್ಸನಲ್ ಆಗಿದ್ದು, ಇಫ್ ಯು ನಾಟ್ ವರ್ಕಿಂಗ್ ಇನ್ ಎನಿ ಅದರ್ ಕಂಪನಿ, ಇಫ್ ಯು ಆರ್ ನಾಟ್ ಹ್ಯಾವಿಂಗ್ ಎನಿ ಇನ್ಶೂರೆನ್ಸ್, ಪ್ಲೀಸ್ ಡೂ ಮೇಕ್ ಇಟ್. ಇಫ್ ಯು ಆರ್ ಸ್ಪೆಂಡಿಂಗ್ 5,000 ಪರ್ ಇಯರ್ ಆಲ್ಸೋ, ಇಟ್ ಇಸ್ ವರ್ತ್ ಮೇಕಿಂಗ್ ದ್ಯಾಟ್ ಇನ್ವೆಸ್ಟ್ಮೆಂಟ್. ಸೊ ದಟ್ ನಿನ್ನ ರೆಸ್ಟ್ ಆಫ್ ಯುವರ್ ಲೈಫ್ ಬಂದು, ರೆಸ್ಟ್ ಆಫ್ ಯುವರ್ ಲೈಫ್ ಇನ್ ದ್ಯಾಟ್ ಪರ್ಟಿಕ್ಯುಲರ್ ಇಯರ್ ಇಸ್ ದಟ್ ಸೇಫ್, ಪೀಸ್, ಏನೇ ಆದರೂ ಚಿಂತೆ ಮಾಡೋಂಗಿಲ್ಲ ಅನ್ನೋದು. ಸೊ ದಟ್ಸ್ ಒನ್ ಪಾಯಿಂಟ್. ಕಾರ್ಪೊರೇಟಲ್ಲಿದ್ದರೆ ದಯವಿಟ್ಟು ನಾಮಿನೇಟ್ ಯುವರ್ ಡಿಪೆಂಡೆಂಟ್ಸ್, ಆಸ್ ಮೆನಿ ಡಿಪೆಂಡೆಂಟ್ ಆಸ್ ಯು ಕ್ಯಾನ್ ಆಸ್ ಪರ್ ದ ಪಾಲಿಸಿ, ಆ್ಯಂಡ್ ಎನ್ಶೋರ್ ದ್ಯಾಟ್ ಯು ಆರ್ ಅವೇರ್ ಆಫ್ ದೋರ್ ಪಾಲಿಸಿ ಆ್ಯಂಡ್ ಯುವರ್ ದಿ ಫೀಚರ್ಸ್ ಆ್ಯಂಡ್ ಪಾಲಿಸೀಸ್ ಅಟ್ ಆರ್ ಯುವರ್ ಫಿಂಗರ್ ಟಿಪ್ಸ್. ಸೊ ಎನಿಥಿಂಗ್ ದಟ್ ಹ್ಯಾಪನ್ಸ್ ಟು ಯುವರ್ ಫ್ಯಾಮಿಲಿ ಮೆಂಬರ್ಸ್, ಯು ಆರ್ ಇನ್ ಜಸ್ಟ್ ಅ ನಾಟ್ ಆಫ್ ಯುವರ್ ಟೈಮ್ ಯು ಆರ್ ಏಬಲ್ ಟು ಟೇಕ್ ಅ ಡಿಸಿಷನ್ ಆ್ಯಂಡ್ ರಶ್ ದಮ್ ಟು ಹಾಸ್ಪಿಟಲ್ ಟು ಗೆಟ್ ಬೆಸ್ಟ್ ಸರ್ವಿಸಸ್ ಆ್ಯಂಡ್ ಗೆಟ್ ದಮ್ ರಿಕವರ್ಡ್. ಸೊ ದ್ಯಾಟ್ಸ್ ಅಬೌಟ್ ಹೆಲ್ತ್ ಆ್ಯಂಡ್ ದಿಸ್ ದ ಫಸ್ಟ್ ಟಾಪಿಕ್. ಬಿಫೋರ್ ಯು ಗೋ ಟು ನೆಕ್ಸ್ಟ್ ಟಾಪಿಕ್, ಐ ಥಿಂಕ್ ವಿಲ್ ಟೇಕ್ ಅ ಸ್ಮಾಲ್ ಬ್ರೇಕ್ ಆ್ಯಂಡ್ ವಿ ಕ್ಯಾನ್ ಕಮ್ ಬ್ಯಾಕ್. ಥ್ಯಾಂಕ್ ಯು.